हलो गेळेयरे तम्मेल्लरिगू लाइक्स लेंस ऐएएस प्रस्तुतपडिसुव रीक्याप 2021 कार्यक्रमक्के स्वागत इवत्तिन ई ओंदु संचिकेयल्लि मार्च 2021 रल्लि बंदंतह मुख्यवाद विषयगळिगे संबंधिसिदंते इदु मोदलने हंतद वीडियो आगिरुत्तदे सो मोदलने हंतदल्लि पॉलिटिक्स् संबंधिसिदंते मार्च 2021 रल्लि बंदंतह मुख्यवाद विषयगळिगे संबंधिसिदंते ई ओंदु संचिकेयल्लि नोडोण इदर मोदलने विषय अथवा टापिक 50% रिसर्वेशन आन कोटा ತಮಗೆಲ್ಲ ನೆನಪಿದ್ರೆ ಒ ಬಿ ಸಿ ರಿಸರ್ವೇಷನ್ ಮುಖ್ಯವಾಗಿ ಮಂಡಲ್ ಕಮಿಷನ್ ಸಮಯದಲ್ಲಿ ಜಾರಿಗೆ ಬಂದಿರುವಂಥದ್ದು ಆ್ಯಂಡ್ ಇದೇ ಮಂಡಲ್ ಕಮಿಷನ್ ಸಮಯದಲ್ಲಿ ಇಂದಿರಾ ಸಹಮಾನಿ ಆ್ಯಂಡ್ ಅದರ್ಸ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಕೇಸು 1992 ಸರ್ವೋಚ್ಚ ನ್ಯಾಯಾಲಯವು 27% ರಿಸರ್ವೇಷನ್ ಏನು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಕೊಡುವಂತಹ ಪ್ರಾವಧಾನವನ್ನು ಮಂಡಲ್ ಕಮಿಷನ್ ಮಾಡಿದಂತಹ ರೆಕಮೆಂಡೇಷನನ್ನು ಸರ್ಕಾರ ಒಪ್ಪಿಕೊಂಡಿತ್ತು ಅದನ್ನು ಎತ್ತಿ ಹಿಡಿದಿತ್ತು ಆದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಇರುವಂತಹ 10% ರಿಸರ್ವೇಷನನ್ನು ಹೊಡೆದು ಹಾಕಲಾಗಿತ್ತು ಇದೇ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಒಟ್ಟು ರಿಸರ್ವೇಷನ್ ಬೆನಿಫಿಟ್ ಭಾರತದಲ್ಲಿ 50%ಕ್ಕಿಂತ ಹೆಚ್ಚಿಗೆ ಹೋಗಬಾರದು ಅನ್ನುವಂತಹ ಲಿಮಿಟೇಷನ್ನು ಸಹ ಹಾಕಿತ್ತು ಆ್ಯಂಡ್ ಇದೇ ಜಜ್ಮೆಂಟಲ್ಲಿ ಕ್ರೀಮಿ ಲೇಯರ್ ಮತ್ತು ನಾನ್ ಕ್ರೀಮಿ ಲೇಯರ್ನ ಕಾನ್ಸೆಪ್ಟು ಸಹ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿತ್ತು ಅನ್ನುವಂಥದ್ದನ್ನು ಮುಖ್ಯವಾಗಿ ಇಲ್ಲಿ ತಿಳ್ಕೋಬೇಕಾಗಿರುವಂಥದ್ದು ಈ ಒಂದು ವಿಷಯ ಮುಖ್ಯವಾಗಿ ಯಾಕೆ ಚರ್ಚೆಯಲ್ಲಿತ್ತು ಅಂತಂದರೆ ತಮಿಳುನಾಡು ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನಿಕ ಬೆಂಚ್ ಅಂತ ಏನು ಕರಿತೀವಿ ಕಾನ್ಸ್ಟಿಟ್ಯೂಷನ್ ಬೆಂಚ್ ಅದರ ಎದುರಿಗೆ ಪ್ರಸ್ತಾಪವನ್ನು ಇಟ್ಟಿತ್ತು ಕಿ ರಾಜ್ಯ ಸರ್ಕಾರಗಳಿಗೆ ತನ್ನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ರಿಸರ್ವೇಷನ್ ಕೊಡುವಂತಹ ಪ್ರಾವಧಾನವನ್ನು ಮಾಡಿಕೊಡಬೇಕು ಅನ್ನುವಂಥದ್ದು ಆ ಒಂದು ನಿಟ್ಟಿನಲ್ಲಿ 50% ರಿಸರ್ವೇಷನ್ಗೆ ಯಾಕೆ ನಾವು ಬದ್ಧರಾಗಿದ್ದೀವಿ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂಥದ್ದು ಮುಂದಿನ ಹಂತದಲ್ಲಿ ಎಲೆಕ್ಟ್ರಲ್ ಬಾಂಡ್ಸ್ ಸಿ ಎಲೆಕ್ಟ್ರಲ್ ಬಾಂಡ್ಸ್ ಮುಖ್ಯವಾಗಿ ಎಲೆಕ್ಷನ್ಸ್ನಲ್ಲಿ ಹಣದ ಏನು ಏರುಪೇರು ನಡೀತಾ ಇದ್ವಲ್ಲ ಅದನ್ನು ತಡೆಹಿಡಿಯುವಂಥದ್ದು ಮೂಲ ಉದ್ದೇಶವಾಗಿತ್ತು ಈ ಎಲೆಕ್ಟ್ರಲ್ ಬಾಂಡ್ಸ್ ಸ್ಕೀಮ್ನ ಅಡಿಯಲ್ಲಿ ಮುಖ್ಯವಾಗಿ ಇಂಡಿವಿಜುವಲ್ಸ್ ಅಥವಾ ಕಾರ್ಪೊರೇಷನ್ಗಳು 1,000, 10,000, 1,00,000 ಮತ್ತು 10,00,000 ಇಲ್ಲ 1 ಕೋಟಿ ಡಿನಾಮಿನೇಷನ್ನಲ್ಲಿ 1 ಕೋಟಿಗಿಂತ ಹೆಚ್ಚಿಗೂ ಸಹ ಅವರು ಪೊಲಿಟಿಕಲ್ ಪಾರ್ಟೀಸಿಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಗದಿತ ಬ್ರಾಂಚ್ಗಳಲ್ಲಿ ಕೊಡುವಂತಹ ಅಥವಾ ಬಾಂಡ್ ಖರೀದಿ ಮಾಡುವಂತಹ ಪ್ರಾವಧಾನವನ್ನು ಮಾಡಲಾಗಿದೆ ಈ ಒಂದು ಬಾಂಡ್ಸ್ಗಳನ್ನು ಎನ್ಕ್ಯಾಶ್ ಮಾಡಿಕೊಳ್ಳಲು 15 ದಿನದ ಸಮಯವನ್ನು ಕೊಡಲಾಗುತ್ತದೆ ಪೊಲಿಟಿಕಲ್ ಪಾರ್ಟೀಸಿಗೆ ಅವರು ಕೊಡುವಂತಹ ಒಂದು ನಿಗದಿತ ಅಕೌಂಟಿಗೆ ಈ ಒಂದು ಅಕೌಂಟ್ಸ್ ಅಥವಾ ಈ ಒಂದು ಎಲೆಕ್ಟ್ರಲ್ ಬಾಂಡ್ಸ್ಗಳನ್ನು ಜನವರಿ ಏಪ್ರಿಲ್ ಜುಲೈ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದಂತಹ 10 ದಿನಗಳ ಸಮಯದಲ್ಲಿ ಖರೀದಿ ಮಾಡಿ ಪೊಲಿಟಿಕಲ್ ಪಾರ್ಟೀಸಿಗೆ ತಾವು ಕೊಡಬಹುದು ದಾನವಾಗಿ ಸೊ ಆ ಒಂದು ನಿಟ್ಟಿನಲ್ಲಿ ಎಲೆಕ್ಟ್ರಲ್ ಬಾಂಡ್ಸ್ಗಳ ಬಗ್ಗೆ ಇಷ್ಟು ಮಾಹಿತಿ ತಮಗೆ ಗೊತ್ತಿರಬೇಕು ಆದರೆ ಈ ಎಲೆಕ್ಟ್ರಲ್ ಬಾಂಡ್ಸ್ಗಳ ಬಗ್ಗೆ ಒಂದಿಷ್ಟು ವಿರೋಧ ವ್ಯಕ್ತವಾಗಿದ್ದು ಮುಖ್ಯವಾಗಿ ಅದರ ಅನಾನಿಮಿಟಿ ಅಂದರೆ ಯಾರು ಅದನ್ನು ಯಾರ ಹೆಸರಲ್ಲಿ ಆ ಬಾಂಡ್ ಯಾವ ಪಾರ್ಟಿಗೆ ಹೋಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರಲಿಲ್ಲ ಕಾರ್ಪೊರೇಟ್ ಹೌಸ್ಗಳು ಪೊಲಿಟಿಕಲ್ ಪಾರ್ಟೀಸ್ಗಳ ಫೈನಾನ್ಸಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ ಹಾಗೂ ಫಾರಿನ್ ಕಾರ್ಪೊರೇಟ್ ಕಂಪನಿಗಳು ಮುಖ್ಯವಾಗಿ ಈ ಬಾಂಡ್ಸ್ಗಳನ್ನು ಖರೀದಿ ಮಾಡಿ ಎಲೆಕ್ಟ್ರಲ್ ಪೊಲಿಟಿಕ್ಸನ್ನು ಇನ್ಫ್ಲುಯೆನ್ಸ್ ಮಾಡಲು ಸಾಧ್ಯತೆಗಳು ಜಾಸ್ತಿ ಆಗ್ತವೆ ಅನ್ನುವಂಥದ್ದು ಮೂರನೇ ಹಂತದಲ್ಲಿ ಏನೆಲ್ಲ ವೈಟ್ ಮನಿ ಅಂಥೇಳಿ ಬಾಂಡ್ಸಿಗೆ ಹಾಕಲಾಗ್ತಿದೆಯಲ್ಲ ಅದು ಬ್ಲ್ಯಾಕ್ ಮನಿಯನ್ನು ಖರೀದಿ ಮಾಡಿ ವೈಟ್ ಮಾಡಿಕೊಳ್ಳುವಂತಹ ಪ್ರಾವಧಾನಗಳು ಸಹ ಇಲ್ಲಿ ಆಗಂಥದ್ದು ಜಾಸ್ತಿ ಆಗ್ತವೆ ಅನ್ನುವಂಥದ್ದನ್ನು ಹೇಳಲು ಪ್ರಯತ್ನಿಸ್ತಿರುವಂಥದ್ದು ಮುಂದಿನ ಹಂತದಲ್ಲಿ ಕ್ರಿಮಿನಲ್ ಕಂಟೆಂಪ್ಟ್ ಸಿ ಸಂವಿಧಾನದಲ್ಲಿ ಆರ್ಟಿಕಲ್ 129 ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕಂಟೆಂಪ್ಟ್ ಆಫ್ ಇಟ್ಸೆಲ್ಫಿಗೆ ಪನಿಷ್ ಮಾಡುವಂತಹ ಪ್ರಾವಧಾನವನ್ನು ಕೊಡಲಾಗಿದೆ ಹಾಗೆ ಆರ್ಟಿಕಲ್ 142 2 ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಕಂಟೆಂಪ್ಟಿಗೆ ಸಂಬಂಧಿಸಿದಂತೆ ಒಬ್ಬ ವ್ಯಕ್ತಿಯ ವಿರುದ್ಧ ಇನ್ವೆಸ್ಟಿಗೇಷನ್ ಮಾಡುವಂತಹ ಪ್ರಾವಧಾನವನ್ನು ಕೊಡಲಾಗಿದೆ ಆರ್ಟಿಕಲ್ 215 ಅಡಿಯಲ್ಲಿ ಹೈಕೋರ್ಟು ಸಹ ಕಂಟೆಂಪ್ಟ್ಗೆ ಸಂಬಂಧಿಸಿದಂತೆ ಕ್ರಮ ಕೈಗೊಳ್ಳಲು ಪ್ರಾವಧಾನವನ್ನು ಮಾಡಿಕೊಡಲಾಗಿರುವಂಥದ್ದು ಆದರೆ ಕಂಟೆಂಪ್ಟ್ ಆಫ್ ಕೋರ್ಟಿಗೆ ಸಂಬಂಧಿಸಿದಂತೆ ಯಾವುದೇ ಪ್ರಾವಧಾನವನ್ನು ಅಥವಾ ಎಕ್ಸ್ಪ್ರೆಷನನ್ನು ಸಂವಿಧಾನದಲ್ಲಿ ನಾವು ಕಾಣೋದಿಲ್ಲ ಅದಕ್ಕೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ 1971 ಕಾನೂನನ್ನು ಜಾರಿಗೆ ತಂದ್ವಿ ಇದರ ಅಡಿಯಲ್ಲಿ ಸಿವಿಲ್ ಮತ್ತು ಕ್ರಿಮಿನಲ್ ಕಂಟೆಂಪ್ಟ್ ಮಾಡುವಂತಹ ಅಥವಾ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾವಧಾನಗಳನ್ನು ಕೊಡಲಾಗಿದೆ ಸಿವಿಲ್ ಕಂಟೆಂಪ್ಟ್ನ ಅಡಿಯಲ್ಲಿ ಯಾರಾದರೂ ಸರ್ವೋಚ್ಚ ನ್ಯಾಯಾಲಯ ಅಥವಾ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿನ ವಿರುದ್ಧ ವಿಲ್ಫುಲಿ ಅದನ್ನು ಪಾಲಿಸದೇ ಇದ್ದಿದ್ದಲ್ಲಿ ಅದನ್ನು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಪರಿಗಣನೆಗೆ ತಗೊಳ್ಳಲಾಗುತ್ತದೆ ಕ್ರಿಮಿನಲ್ ಕಂಟೆಂಟ್ನ ಅಡಿಯಲ್ಲಿ ಯಾರಾದರೂ ಸರ್ವೋಚ್ಚ ನ್ಯಾಯಾಲಯ ಅಥವಾ ನ್ಯಾಯಾಲಯದ ರೆಸ್ಪೆಕ್ಟ್ ಅಥವಾ ಅದರ ಒಂದು ಗರಿಮೆಗೆ ಧಕ್ಕೆ ತಂದಂತಹ ಸಂದರ್ಭದಲ್ಲಿ ಅದನ್ನು ಕ್ರಿಮಿನಲ್ ಕಂಟೆಂಪ್ಟ್ ಅಂತ ಪರಿಗಣನೆಗೆ ತಗೊಳ್ಳಲಾಗುತ್ತದೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಮುಖ್ಯವಾಗಿ ಅರ್ಥೈಸಿಕೊಳ್ಳಬೇಕಾಗಿರುವಂಥದ್ದು ಮುಂದಿನ ಹಂತದಲ್ಲಿ ಸ್ಟೇಟ್ ಎಲೆಕ್ಷನ್ ಕಮಿಷನ್ನ ಬಗ್ಗೆ ಒಂದಿಷ್ಟು ಮಾಹಿತಿ ತಮಗೆ ಗೊತ್ತಿರಬೇಕು ಸ್ಟೇಟ್ ಎಲೆಕ್ಷನ್ ಕಮಿಷನ್ನ ಬಗ್ಗೆ ಆರ್ಟಿಕಲ್ 243K ಅಡಿಯಲ್ಲಿ ಸಂವಿಧಾನದಲ್ಲಿ ನಾವು ಪ್ರಾವಧಾನಗಳನ್ನು ಕಾಣ್ತೀವಿ ಕಾಂಪೋಸಿಷನ್ನ ಬಗ್ಗೆ ಮಾತಾಡಿದಲ್ಲಿ ಚೀಫ್ ಸ್ಟೇಟ್ ಎಲೆಕ್ಷನ್ ಕಮಿಷನರ್ ಮತ್ತು ಬೇರೆ ಎಲೆಕ್ಷನ್ ಕಮಿಷನರ್ಸ್ಗಳು ಈ ಒಂದು ಕಾಂಪೋಸಿಷನ್ನಲ್ಲಿ ನಾವು ಕಾಣ್ತೀವಿ ಹಾಗೂ ರೀಜನಲ್ ಕಮಿಷನರ್ಸ್ಗಳನ್ನು ಸಹ ಗವರ್ನರ್ಗೆ ಅಪಾಯಿಂಟ್ ಮಾಡುವಂತಹ ಪ್ರಾವಧಾನವನ್ನು ಕೊಡಲಾಗಿದೆ ಗವರ್ನರು ಎಲೆಕ್ಷನ್ ಕಮಿಷನರು ಮತ್ತು
ಚೀಫ್ ಎಲೆಕ್ಷನ್ ಕಮಿಷನರ್ನ ಮುಖ್ಯವಾಗಿ ಅಪಾಯಿಂಟ್ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗಬೇಕು. ಮತ್ತು ಈ ಎಲೆಕ್ಷನ್ ಕಮಿಷನ್ನಲ್ಲಿ ಸೈಜ್ ಎಷ್ಟು ಜನ ಇರ್ತಾರೆ ಅನ್ನುವಂಥದ್ದು ಗವರ್ನರ್ ಡಿಸೈಡ್ ಮಾಡ್ತಾರೆ. ಯಾವುದೇ ಕ್ವಾಲಿಫಿಕೇಷನನ್ನು ಪ್ರಿಸ್ಕ್ರೈಬ್ ಮಾಡಿಲ್ಲ. ಟರ್ಮ್ಸ್ ಆ್ಯಂಡ್ ಸರ್ವೀಸಸ್ನ ಬಗ್ಗೆ ಮಾತಾಡಿದರೆ ಗವರ್ನರು ಅವರ ಅವಧಿಯನ್ನು ಎಷ್ಟರ ಮಟ್ಟಿಗೆ ಕಂಡೀಷನ್ಸ್ ಮತ್ತು ಸರ್ವೀಸಸ್ನನ್ನು ಡಿಟರ್ಮೈನ್ ಮಾಡ್ತಾರೆ. ಹಾಗೂ ಒಂದು ಸರಿ ಏನಾದರೂ ಅದು ನಿಗದಿ ಆದಂತಹ ಸಮಯದಲ್ಲಿ ಮತ್ತೆ ಮಧ್ಯದಲ್ಲಿ ಚೇಂಜ್ ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಅವರ ಇಂಡಿಪೆಂಡೆನ್ಸ್ನ ಕಾಪಾಡೋದಕ್ಕಂಥದ್ದು ಇಲ್ಲಿ ಮೂಲ ಉದ್ದೇಶವಾಗಿರುತ್ತದೆ. ಹಾಗೂ ಇವರಿಗೆ ತೆಗೆದುಹಾಕಬೇಕು ಅಂದರೆ ರಾಷ್ಟ್ರಪತಿಗಳಿಂದನೇ ಸಾಧ್ಯ ಅದು. ಅದಕ್ಕೂ ಸಹ ಹೈಕೋರ್ಟ್ ಜಡ್ಜಸ್ಗಳನ್ನು ಹೇಗೆ ತೆಗೆದುಹಾಕಲಾಗ್ತಾರೋ ಅದೇ ಪ್ರೊಸೆಸ್ನ ಇಲ್ಲಿ ಫಾಲೋ ಮಾಡಲಾಗುತ್ತದೆ. ಪಾರ್ಲಿಮೆಂಟ್ನಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಬೇಕಾಗಿರುತ್ತದೆ ಸ್ಪೆಷಲ್ ಮೆಜಾರಿಟಿಯಲ್ಲಿ. ಅದು ಸಹ ಪ್ರೂವ್ಡ್ ಮಿಸ್ಬಿಹೇವಿಯರ್ ಮತ್ತು ಇನ್ಕೆಪಾಸಿಟಿ ಆಧಾರದ ಮೇಲೆ ಮಾತ್ರ ರೆಸಲ್ಯೂಷನನ್ನು ಪಾಸ್ ಮಾಡಲು ಸಾಧ್ಯತೆಗಳು ಇರುವಂಥದ್ದು. ಆ ಒಂದು ರೆಸಲ್ಯೂಷನ್ ಪಾಸ್ ಆದ ನಂತರ ಪ್ರೆಸಿಡೆಂಟು ಆ ರಿಮೂವಲ್ ಪ್ರೊಸೆಸ್ಗೆ ಸಿಗ್ನೇಚರ್ ಮಾಡಿದ ನಂತರದಲ್ಲಿ ಚೀಫ್ ಎಲೆಕ್ಷನ್ ಕಮಿಷನರು ಅಥವಾ ಎಲೆಕ್ಷನ್ ಕಮಿಷನರ್ಗಳು ಬಿಟ್ಟು ಹೋಗಬೇಕಾಗುತ್ತದೆ ಅವರ ಸ್ಥಾನವನ್ನು. ಸೊ ಇಷ್ಟು ಮಾಹಿತಿ ಮುಖ್ಯವಾಗಿ ಎಕ್ಸಾಮಿನೇಷನ್ಗೆ ಸಂಬಂಧಿಸಿದಂತೆ ತಮಗೆ ಗೊತ್ತಿರಬೇಕು. ಮುಂದಿನ ಹಂತದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್. ಸಂವಿಧಾನದ ಆರ್ಟಿಕಲ್ 144ರಲ್ಲಿ ಸ್ಟೇಟ್ ಶಾಲ್ ಎಂಡೆವಿಯರ್ ಟು ಸೆಕ್ಯೂರ್ ಯೂನಿಫಾರ್ಮ್ ಸಿವಿಲ್ ಕೋಡ್ ಫಾರ್ ಸಿವಿಲ್ ಸಿಟಿಸನ್ಸ್ ಥ್ರೂ ಔಟ್ ದ ಟೆರಿಟರಿ ಆಫ್ ಇಂಡಿಯಾ ಅಂತ ಹೇಳುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಸರ್ಕಾರ ರಾಜ್ಯ ಅಥವಾ ದೇಶದಲ್ಲಿ ಇರುವಂತಹ ಎಲ್ಲ ನಾಗರಿಕರಿಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಪ್ರಾವಧಾನ ಮಾಡಬೇಕು ಅನ್ನುವಂತಹ ಮಾತನ್ನು ಹೇಳಲಾಗಿರುವಂಥದ್ದು. ಹಾಗೆ ಆರ್ಟಿಕಲ್ 37ರ ಅಡಿಯಲ್ಲಿ ಡಿ ಪಿ ಎಸ್ ಪಿಗಳು ಯಾವುದೇ ಕೋರ್ಟ್ನಲ್ಲಿ ಹೋಗಿ ಎನ್ಫೋರ್ಸಿಬಲ್ ಮಾಡಲು ಸಾಧ್ಯವಿಲ್ಲ ಅನ್ನುವಂಥದ್ದು ಸಹ ಹೇಳಿರುವಂಥದ್ದು. ಹಾಗಾದರೆ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಬಗ್ಗೆ ಏನೆಲ್ಲ ಮಾಹಿತಿ ಮತ್ತು ವಿಷಯಗಳ ಬಗ್ಗೆ ಚರ್ಚೆ ನಡೀತಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತೇ ಇರುವಂಥದ್ದು. ಬೇರೆ ಬೇರೆ ಸಮುದಾಯಗಳಿಗೆ ಬೇರೆ ಬೇರೆ ಕಾನೂನುಗಳು ಇರುವಂಥದ್ದು. ಎಲ್ಲರಿಗೂ ಒಂದೇ ಕಾನೂನು ಅನ್ವಯವಾಗುವಂತೆ ಇಡೀ ದೇಶದಲ್ಲಿ ಪ್ರಾವಧಾನಗಳ ಬಗ್ಗೆ ಮಾತಾಡ್ತೀವಿ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಸಂವಿಧಾನದ 5ನೇ ಮತ್ತು 6ನೇ ಶೆಡ್ಯೂಲ್ನಲ್ಲಿ ಸ್ಪೆಷಲ್ ಪ್ರಾವಿಷನ್ಸ್ಗಳು ಮುಖ್ಯವಾಗಿ ಆ ರೀಜನ್ಗೆ ಬೇಕಾದಂತಹ ಕಲ್ಚರ್ ಮತ್ತು ಡೈವರ್ಸಿಟಿಯನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ಪ್ರಾವಧಾನಗಳನ್ನು ಮಾಡಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿರುವಂಥದ್ದು ಈ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ನಿಜವಾಗಲೂ ಸಸ್ಟೈನಬಲ್ ಇದೆಯಾ ಅನ್ನುವಂಥದ್ದು. ಮುಂದಿನ ಹಂತದಲ್ಲಿ ಸ್ಟೇಟ್ ರೆಸಲ್ಯೂಷನ್ ಆನ್ ಸೆಂಟ್ರಲ್ ಲಾಸ್. ತಮಗೆಲ್ಲ ನೆನಪಿದ್ರೆ ಈ ಫಾರ್ಮ್ ಲಾಸು ಮತ್ತು ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಬಿಲ್ಲು ಆ್ಯಂಡ್ ಒಂದಿಷ್ಟು ರಾಜ್ಯದ ಅಸೆಂಬ್ಲಿಗಳಲ್ಲಿ ಕೇಂದ್ರ ಸರ್ಕಾರದ ಕಾನೂನು ಅಥವಾ ಮಸೂದೆಗಳಿಗೆ ವಿರುದ್ಧವಾಗಿ ರಾಜ್ಯ ಸರ್ಕಾರಗಳು ರೆಸಲ್ಯೂಷನ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ಮುಖ್ಯವಾಗಿ ಚರ್ಚೆಯನ್ನು ಮಾಡ್ತಿರುವಂಥದ್ದು. ನಮಗೆಲ್ಲ ಗೊತ್ತಿರೋ ಹಾಗೆ ಸಂವಿಧಾನದ 7ನೇ ಶೆಡ್ಯೂಲ್ನಲ್ಲಿ 3 ಲಿಸ್ಟ್ಗಳನ್ನು ಕಾಣ್ತೀವಿ. ಯೂನಿಯನ್ ಲಿಸ್ಟ್, ಸ್ಟೇಟ್ ಲಿಸ್ಟ್ ಮತ್ತು ಕನ್ಕರೆಂಟ್ ಲಿಸ್ಟ್. ಯೂನಿಯನ್ ಲಿಸ್ಟ್ನಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರ ಯಾವೆಲ್ಲ ಪ್ರಾವಧಾನಗಳ ಮೇಲೆ ಕಾನೂನು ಮಾಡುವ ಪ್ರಾವಧಾನಗಳಿದ್ದಾವೆ ಅದರ ಬಗ್ಗೆ ಹೇಳುತ್ತದೆ. ರಾಜ್ಯ ಸರ್ಕಾರದ ಅಥವಾ ಸ್ಟೇಟ್ ಲಿಸ್ಟ್ನಲ್ಲಿ ಯಾವೆಲ್ಲ ಸಬ್ಜೆಕ್ಟ್ಸ್ಗಳ ಮೇಲೆ ರಾಜ್ಯ ಸರ್ಕಾರಗಳು ಕಾನೂನನ್ನು ಪಾರಿತ ಮಾಡಬಹುದು ಅಥವಾ ತರಬಹುದು ಅನ್ನುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ತೋರಿಸುತ್ತದೆ. ಕನ್ಕರೆಂಟ್ ಲಿಸ್ಟ್ನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಸೇರಿ ಕಾನೂನು ಮಾಡುವಂತಹ ಪ್ರಾವಧಾನಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡಲಾಗಿರುವಂಥದ್ದು. ಒಂದು ವೇಳೆ ಪಾರ್ಲಿಮೆಂಟ್ ಮತ್ತು ಸ್ಟೇಟ್ನ ನಡುವೆ ಏನಾದರೂ ಕಾನ್ಫ್ಲಿಕ್ಟ್ ಬಂದಿದ್ದಲ್ಲಿ ಕೇಂದ್ರ ಸರ್ಕಾರ ತಂದಂತಹ ಕಾನೂನು ಮೇಲ್ಗೈ ಪಡೆಯುತ್ತದೆ. ಏನಾದರೂ ರಾಜ್ಯ ಸರ್ಕಾರಗಳು ಪ್ರೆಸಿಡೆಂಟ್ ರಾಷ್ಟ್ರಪತಿಗಳಿಂದ ಆ ಒಂದು ಕಾನೂನಿಗೆ ಸಮ್ಮತಿ ಪಡೆದಿದ್ದಲ್ಲಿ ಕೇಂದ್ರ ಸರ್ಕಾರದ ಕಾನೂನಿಗಿನ ಮೇಲ್ಗೈ ಪಡೆಯಲು ಸಾಧ್ಯವಾಗುತ್ತದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತೇ ಇರುವಂಥದ್ದು. ಆದರೆ ಈಗಿನ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ಒಂದಿಷ್ಟು ಕಾನೂನು ಮಾಡಿದಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ರೆಸಲ್ಯೂಷನ್ಗಳು ಪಾಸ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವಿನ ಒಂದಿಷ್ಟು ಸಪರೇಷನ್ ಆಫ್ ಪವರ್ಸಿಗೆ ಸಂಬಂಧಿಸಿದಂತೆ ಘರ್ಷಣೆ ಆಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ ಅನ್ನುವಂಥದ್ದನ್ನು ಇಲ್ಲಿ ಮುಖ್ಯವಾಗಿ ನೋಡಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಪಂಚಾಯತ್ಸ್ ಇನ್ ಟ್ರೈಬಲ್ ಏರಿಯಾಸ್. ಸಿ ಸಂವಿಧಾನದಲ್ಲಿ 5ನೇ ಶೆಡ್ಯೂಲ್ ಮತ್ತು 6ನೇ ಶೆಡ್ಯೂಲ್ನ ಬಗ್ಗೆ ತಾವು ಕೇಳಿರ್ತೀರ. ಇದರಲ್ಲಿ ಮುಖ್ಯವಾಗಿ ಒಂದಿಷ್ಟು ವಿಷಯಗಳಿಗೆ ಸಂಬಂಧಿಸಿದಂತೆ ಅಥವಾ ಒಂದಿಷ್ಟು ರಾಜ್ಯಗಳಿಗೆ ಸ್ಪೆಷಲ್ ಪ್ರಾವಿಷನ್ಸನ್ನು ಮಾಡಲಾಗಿರುವಂಥದ್ದು. ಆ ರಾಜ್ಯಗಳಿಗೆ ಪಂಚಾಯತ್ ರಾಜ್ನ ವ್ಯವಸ್ಥೆ ಅಥವಾ ಪಂಚಾಯತ್ ರಾಜ್ ಸಿಸ್ಟಮ್ ಅಂತ ನಾವೇನು ಕರಿತೀವಿ 73ನೇ ಸಂವಿಧಾನಕ ತಿದ್ದುಪಡಿ ಅಡಿಯಲ್ಲಿ ಅದು ಇಲ್ಲಿ ಅನ್ವಯವಾಗ್ತವೋ ಇಲ್ಲೋ ಅನ್ನುವಂಥದ್ದಕ್ಕೆ ಸಂಬಂಧಿಸಿದಂತೆ ಇದನ್ನು ಅರ್ಥೈಸ್ಕೊಳ್ಳಬೇಕು. 5ನೇ ಮತ್ತು 6ನೇ ಶೆಡ್ಯೂಲಲ್ಲಿ ಇರುವಂತಹ ಏರಿಯಾಸ್ಗಳ ಬಗ್ಗೆ ವ್ಯತ್ಯಾಸವನ್ನು ಅರ್ಥೈಸ್ಕೊಳ್ಳೋಣ. 5ನೇ ಶೆಡ್ಯೂಲಲ್ಲಿ ಇರುವಂತಹ ಏರಿಯಾಸ್ಗಳನ್ನು ನಾವು ಶೆಡ್ಯೂಲ್ಡ್ ಏರಿಯಾಸ್ ಅಂತ ಕರಿತೀವಿ. ಅದೇ 6ನೇ ಶೆಡ್ಯೂಲಲ್ಲಿ ಇರುವಂತಹ ಭಾಗಗಳನ್ನು ಟ್ರೈಬಲ್ ಏರಿಯಾಸ್ ಅಂತ ಕರಿತೀವಿ. ಶೆಡ್ಯೂಲ್ಡ್ ಏರಿಯಾಸ್ ಅಂದರೆ ಯಾವ್ಯಾವು? 10 ರಾಜ್ಯಗಳಲ್ಲಿ ಇರುವಂತಹ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಭಾಗಗಳನ್ನು ನಾವು ಶೆಡ್ಯೂಲ್ಡ್ ಏರಿಯಾಸ್ ಅಂತ ಕರಿತಿದ್ದೀವಿ. ಆಂಧ್ರ ಪ್ರದೇಶ್, ಛತ್ತೀಸ್ಗಢ್, ಗುಜರಾತ್, ಹಿಮಾಚಲ್ ಪ್ರದೇಶ್, ಜಾರ್ಖಂಡ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಒಡಿಸ್ಸಾ, ರಾಜಸ್ಥಾನ್ ಮತ್ತು ತೆಲಂಗಾಣ. ಆದರೆ 6ನೇ ಶೆಡ್ಯೂಲಲ್ಲಿ ಬರುವಂಥದ್ದು ATM ಸ್ಕ್ವೇರ್ ಅಂತ ಕರಿತೀವಿ. ATM ಸ್ಕ್ವೇರ್ ಅಂತಂದರೆ ಅಸ್ಸಾಂ, ತ್ರಿಪುರ, ಮಿಜೋರಾಂ ಮತ್ತು ಮೇಘಾಲಯ. ಈ 4 ಭಾಗಗಳಿಗೆ ಶೆಡ್ಯೂಲ್ಡ್ ಏರಿಯಾಸ್ ಅಲ್ಲ, ಟ್ರೈಬಲ್ ಏರಿಯಾಸ್ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟು. ಹಾಗೆ 5ನೇ ಶೆಡ್ಯೂಲ್ನ ಅಡಿಯಲ್ಲಿ ಟ್ರೈಬಲ್ ಅಡ್ವೈಸರಿ ಕಮಿಟಿಗಳನ್ನು ರಚನೆ ಮಾಡಲಾಗುತ್ತದೆ. ಮುಖ್ಯವಾಗಿ
ಆ ಒಂದು ಭಾಗದಲ್ಲಿ ಒಂದಿಷ್ಟು ಆಟೋನಮಿಯನ್ನು ತಂದುಕೊಡೋದಕ್ಕೋಸ್ಕರ ಈ ಒಂದು ಅಡ್ವೈಸರಿ ಟ್ರೈಬ್ ಕಮಿಟಿ ಅಥವಾ ಟ್ರೈಬಲ್ ಅಡ್ವೈಸರಿ ಕಮಿಟಿ ಯಾವುದೇ ಆಡಳಿತಾತ್ಮಕ ಕೆಲಸಗಳನ್ನು ಮಾಡಲ್ಲ ಅನ್ನುವಂಥದ್ದು ನೆನಪಿಟ್ಕೋಬೇಕು. ಆರನೇ ಶೆಡ್ಯೂಲ್ನ ಅಡಿಯಲ್ಲಿ ಆಟೋನಮಸ್ ಡಿಸ್ಟ್ರಿಕ್ಸ್ ಕೌನ್ಸಿಲ್ಸ್ಗಳನ್ನು ರಚನೆ ಮಾಡಲಾಗುತ್ತದೆ. ಇವು ಮುಖ್ಯವಾಗಿ ಆ ಒಂದು ಭಾಗದಲ್ಲಿ ಲೋಕಲ್ ಲೆವೆಲ್ ಗವರ್ನೆನ್ಸನ್ನು ನೋಡಿಕೊಳ್ಳುತ್ತದೆ. ಪಂಚಾಯತ್ ಎಕ್ಸ್ಟೆನ್ಷನ್ ಈ ಒಂದು ಶೆಡ್ಯೂಲ್ಡ್ ಏರಿಯಾಸಿಗೆ ಅನ್ವಯವಾಗುತ್ತದೆ. ಹಾಗೆ ಆರನೇ ಶೆಡ್ಯೂಲಲ್ಲಿ ಇರುವಂತಹ ರಾಜ್ಯಗಳಿಗೆ ಪಂಚಾಯತ್ ಎಕ್ಸ್ಟೆನ್ಷನ್ ಅನ್ವಯವಾಗೋದಿಲ್ಲ ಅನ್ನುವಂಥದ್ದನ್ನು ಮುಖ್ಯವಾಗಿ ತಾವಿಲ್ಲಿ ನೆನಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಟಾಪಿಕ್ ಅಪಾಯಿಂಟ್ಮೆಂಟ್ ಆಫ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಸಂವಿಧಾನದ ಆರ್ಟಿಕಲ್ 124 ಅಡಿಯಲ್ಲಿ ರಾಷ್ಟ್ರಪತಿಗಳು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮತ್ತು ಬೇರೆ ಇನ್ನಿತರ ಸರ್ವೋಚ್ಚ ನ್ಯಾಯಾಲಯದ ಜಡ್ಜಸ್ಗಳನ್ನು ಅಪಾಯಿಂಟ್ ಮಾಡುವಂತಹ ಪ್ರಾವಧಾನವನ್ನು ಮಾಡಲಾಗಿದೆ. ಯೂಶಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೊರನಡೀತಾ ಇರಬೇಕಾದ್ರೆ ಯಾರು ಮುಂದಿನ ಚೀಫ್ ಜಸ್ಟಿಸ್ ಆಗಬೇಕು ಅನ್ನುವಂಥವರ ಹೆಸರನ್ನು ರೆಕಮೆಂಡ್ ಮಾಡ್ತಾರೆ. ಯೂನಿಯನ್ ಲಾ ಮಿನಿಸ್ಟರ್ ಆ ಒಂದು ರೆಕಮೆಂಡೇಷನನ್ನು ಪ್ರೈಮ್ ಮಿನಿಸ್ಟರ್ಗೆ ಕೊಟ್ಟಂತಹ ಸಂದರ್ಭದಲ್ಲಿ ಅದು ರಾಷ್ಟ್ರಪತಿಗಳಿಗೆ ಅಡ್ವೈಸ್ ಆಗಿ ಪ್ರಧಾನಮಂತ್ರಿಗಳು ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದ ಅಪಾಯಿಂಟ್ಮೆಂಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯದ ಜಡ್ಜಸ್ಗಳ ಅಪಾಯಿಂಟ್ಮೆಂಟ್ಗೆ ಸಂಬಂಧಿಸಿದಂತೆ ಫಸ್ಟ್ ಜಡ್ಜ್ ಕೇಸ್, ಸೆಕೆಂಡ್ ಜಡ್ಜ್ ಕೇಸ್, ಥರ್ಡ್ ಜಡ್ಜ್ ಕೇಸ್ ನಮಗೆಲ್ಲ ಗೊತ್ತೇ ಇದೆ. ಎರಡನೇ ಜಡ್ಜ್ ಕೇಸ್ 1993 ಮುಖ್ಯವಾಗಿ ಈ ಒಂದು ಕೊಲಿಜಿಯಂನಲ್ಲಿ ಸೀನಿಯರ್ ಮೋಸ್ಟ್ ಜಡ್ಜ್ ಆಫ್ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿ ಅಪಾಯಿಂಟ್ ಆಗಬೇಕು ಅನ್ನುವಂತಹ ಮಾತಿಗೆ ಸಂಬಂಧಿಸಿದಂತೆ ಹೇಳಲಾಗಿತ್ತು. ಸುಪ್ರೀಂ ಕೋರ್ಟ್ ಕೊಲಿಜಿಯಂನಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮತ್ತು 4 ಸೀನಿಯರ್ ಮೋಸ್ಟ್ ಜಡ್ಜ್ಗಳು ಇರ್ತಾರೆ ಸರ್ವೋಚ್ಚ ನ್ಯಾಯಾಲಯದ ಕಡೆಯಿಂದ. ಸೊ ಸರ್ವೋಚ್ಚ ನ್ಯಾಯಾಲಯದ ಜಡ್ಜಸ್ಗಳ ಅಪಾಯಿಂಟ್ಮೆಂಟನ್ನು ಕೊಲಿಜಿಯಂ ಸಿಸ್ಟಮ್ನ ಮೂಲಕ ಮಾಡಲಾಗುತ್ತದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತೇ ಇರುವಂಥದ್ದು. ಈ ಒಂದು ಕೊಲಿಜಿಯಂ ಸಿಸ್ಟಮ್ನ ಬಗ್ಗೆ ಯಾವುದೇ ಪಾರ್ಲಿಮೆಂಟಿಂದ ಮಸೂದೆ ಆಗಿರಬಹುದು ಅಥವಾ ಸಂವಿಧಾನದಲ್ಲಿ ಇದರ ಬಗ್ಗೆ ಪ್ರಾವಧಾನವಿಲ್ಲ ಅನ್ನುವಂಥದ್ದು ತಮಗೆ ಗೊತ್ತಿರಬೇಕು. ಸೊ ಜಡ್ಜಸ್ಗಳ ಅಪಾಯಿಂಟ್ಮೆಂಟಿಗೆ ಸಂಬಂಧಿಸಿದಂತೆ ಕೊಲಿಜಿಯಂ ಸಿಸ್ಟಮ್ ಡೆವಲಪ್ ಆಗಿರುವಂಥದ್ದು ತಮಗೆ ಗೊತ್ತಿರಬೇಕಾದಂತಹ ಮಾಹಿತಿ. ಮುಂದಿನ ಹಂತದಲ್ಲಿ ಮಾರ್ಚ್ 2021 ಬಂದಂತಹ ಮುಖ್ಯವಾದ ಜಿಯೋಗ್ರಫಿಗೆ ಸಂಬಂಧಿಸಿದಂತೆ ವಿಷಯಗಳನ್ನು ಚರ್ಚೆ ಮಾಡೋಣ. ಮುಂದಿನ ಹಂತದಲ್ಲಿ ಚಾಬಾರ್ ಪೋರ್ಟ್. ಚಾಬಾರ್ ಪೋರ್ಟ್ನ ಬಗ್ಗೆ ಚರ್ಚೆಯಲ್ಲಿದ್ದಂತಹದ್ದು ಮುಖ್ಯವಾಗಿ ನಮಗೆಲ್ಲ ಗೊತ್ತಿರೋ ಹಾಗೆ ಇರಾನ್ನಲ್ಲಿ ಚಾಬಾರ್ ಪೋರ್ಟನ್ನು ಭಾರತ ಡೆವಲಪ್ ಮಾಡಲು ಪ್ರಯತ್ನಿಸ್ತಿತ್ತು. ಆ ಒಂದು ಪೋರ್ಟ್ನಿಂದಾಗಿ ಅಫ್ಘಾನಿಸ್ತಾನವನ್ನು ನಾವು ಆಕ್ಸೆಸ್ ಮಾಡಲು ಸಾಧ್ಯವಾಗ್ತಾ ಇತ್ತು ಅನ್ನುವಂಥದ್ದು. ಈಗ ಈ ಚಾಬಾರ್ ಪೋರ್ಟನ್ನು INSTC ಅಂದರೆ ಇಂಟರ್ನ್ಯಾಷನಲ್ ನಾರ್ತ್ ಸೌತ್ ಟ್ರಾನ್ಸ್ಪೋರ್ಟ್ ಕಾರಿಡಾರ್ 13 ರಾಷ್ಟ್ರಗಳ ಸಮೂಹವ ಈ ಒಂದು ಇಂಟರ್ನ್ಯಾಷನಲ್ ನಾರ್ತ್ ಸೌತ್ ಟ್ರಾನ್ಸ್ಪೋರ್ಟ್ ಕಾರಿಡಾರ್ ಪ್ರಾಜೆಕ್ಟನ್ನು ಕೈಗೆತ್ತಿಕೊಂಡಿತ್ತು. ಆ ಒಂದು ಪ್ರಾಜೆಕ್ಟ್ನ ಜೊತೆಯಲ್ಲಿ ಚಾಬಾರ್ ಪೋರ್ಟನ್ನು ಸೇರಿಸಲು ಭಾರತ ತನ್ನ ಸಮ್ಮತಿಯನ್ನು ಕೊಟ್ಟಿರುವಂತಹ ನಿಟ್ಟಿನಲ್ಲಿ ಅವತ್ತು ಇದರ ಬಗ್ಗೆ ಚರ್ಚೆ ಆಗಿತ್ತು ಅನ್ನುವಂಥದ್ದು ಮುಖ್ಯವಾಗಿ ಇಲ್ಲಿ ತಿಳ್ಕೋಬೇಕು. ಮುಂದಿನ ಹಂತದಲ್ಲಿ ನೀತಿ ಆಯೋಗವು ಗ್ರೇಟ್ ನಿಕೋಬಾರ್ ರೀಜನನ್ನು ಡೆವಲಪ್ ಮಾಡುವಂತಹ ಕಡೆಗೆ ಒಂದು ಪ್ರಾಜೆಕ್ಟ್ ಅಥವಾ ಸಸ್ಟೈನಬಲ್ ವಿಷನನ್ನು ಡೆವಲಪ್ ಮಾಡಿದೆ. ಇಲ್ಲಿ ಮುಖ್ಯವಾಗಿ ಗಲಾತಿಯಾ ನ್ಯಾಷನಲ್ ಪಾರ್ಕ್ ಎಲ್ಲಿದೆ ಅನ್ನುವಂತಹ ಪ್ರಶ್ನೆ ಕೇಳುವ ಸಾಧ್ಯತೆಗಳಿರ್ತವೆ. ಗಲಾತಿಯಾ ನ್ಯಾಷನಲ್ ಪಾರ್ಕ್ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ ಗ್ರೇಟ್ ನಿಕೋಬಾರ್ ರೀಜನಲ್ಲಿ ಇರುವಂಥದ್ದು. ಇದು ಒಂದು ಬಯೋಸ್ಫಿಯರ್ ರಿಸರ್ವ್ ಆಗಿರುವಂಥದ್ದು ಗ್ರೇಟ್ ನಿಕೋಬಾರ್ ರೀಜನ್ನಲ್ಲಿ ಲೋಲ್ಯಾಂಡ್ ಫಾರೆಸ್ಟು ಮತ್ತು ಎಂಡಮಿಕ್ ಏವಿ ಫೌನಾ ಇರುವಂತಹ ಕಾರಣಕ್ಕೆ ಇದನ್ನು ಪ್ರಾಕೃತಿಕವಾಗಿ ಇನ್ನೂ ಸಂರಕ್ಷಿಸಿ ಹೆಚ್ಚಿನ ಮಟ್ಟದಲ್ಲಿ ಬೆಳವಣಿಗೆ ಮಾಡುವ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಮುಖ್ಯವಾಗಿ ತಾವಿಲ್ಲಿ ಅರ್ಥೈಸ್ಕೊಳ್ಳಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಸೂಯಿಸ್ ಕೆನಾಲ್. ಸೂಯಿಸ್ ಕೆನಾಲ್ನ ಬಗ್ಗೆ ತಮಗೆಲ್ಲ ಗೊತ್ತಿರೋ ಹಾಗಿದ್ರೆ ಒಂದು ದೊಡ್ಡ ಹಡಗು ಈ ಕೆನಾಲ್ನಲ್ಲಿ ಸಿಕ್ಕಕೊಂಡ ಕಾರಣಕ್ಕೆ ಅದು ಬ್ಲಾಕ್ ಮಾಡಿತ್ತು. ಸೊ ಬಹಳ ದೊಡ್ಡ ಮಟ್ಟದಲ್ಲಿ ಲಾಸ್ ಆದಂತಹ ಸಂದರ್ಭದಲ್ಲಿ ಆ ಒಂದು ಹಡಗಿನ ಮೇಲೆ ಫೈನು ಸಹ ಹಾಕಿದ್ರು. ಸೂಯಿಸ್ ಕೆನಾಲ್ನ ಬಗ್ಗೆ ನಾವು ತಿಳ್ಕೋಬೇಕಾಗಿರುವಂಥದ್ದು ಮುಖ್ಯವಾಗಿ ಸೂಯಿಸ್ ಕೆನಾಲ್ ಇಲ್ಲಿ ಚಿತ್ರದಲ್ಲಿ ತಾವು ನೋಡ್ತಾ ಇರೋ ಆಗಿದ್ದರೆ ಏಷ್ಯಾಗೆ ಮತ್ತು ಆಫ್ರಿಕಾ ಕಾಂಟಿನೆಂಟಿಗೆ ವಿಭಜಿಸುವಂತಹ ಒಂದು ಕೆನಾಲ್ ಆಗಿರುತ್ತದೆ. ಇದು ನೆನ್ಪಿಟ್ಕೊಳ್ಳಿ ಬಹಳ ಇಂಪಾರ್ಟೆಂಟು. ಈ ಒಂದು ಸೂಯಿಸ್ ಕೆನಾಲ್ ಗಲ್ಫ್ ಆಫ್ ಸೂಯೆಸ್ ಮತ್ತು ಮೆಡಿಟೇರಿಯನ್ ಸೀಯನ್ನು ಕನೆಕ್ಟ್ ಮಾಡುತ್ತದೆ ಅನ್ನುವಂಥದ್ದು ಸಹ ತಾವು ನೆನ್ಪಿಟ್ಕೋಬೇಕು. ಹಾಗೆ ಇಸ್ತಮಸ್ ಆಫ್ ಸೂಯೆಸ್ ಈಜಿಪ್ಟಲ್ಲಿ ಇರುವಂಥದ್ದು ಸೂಯಿಸ್ ಕೆನಾಲ್ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಫ್ಯಾಕ್ಟ್. ಬಹಳ ಕಡಿಮೆ ಸಮಯದಲ್ಲಿ ಯುರೋಪಿಯನ್ ರಾಷ್ಟ್ರಗಳಿಗೆ ಏನಾದರೂ ವ್ಯಾಪಾರ ವಹಿವಾಟು ಮಾಡಬೇಕು ಅಂತಂದರೆ ಸೂಯಿಸ್ ಕೆನಾಲ್ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಭಾಗವಾಗಿರುತ್ತದೆ. ಒಟ್ಟು ಪ್ರಪಂಚದ 12% ಟ್ರೇಡ್ ವ್ಯಾಪಾರ ವಹಿವಾಟು ಈ ಒಂದು ಸೂಯಿಸ್ ಕೆನಾಲ್ನಿಂದ ಆಗುತ್ತದೆ ಅನ್ನುವಂಥದ್ದು ಸಹ ತಾವು ಮುಖ್ಯವಾಗಿ ಇಲ್ಲಿ ತಿಳ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ವಿಟ್ಸನ್ ರೀಫ್. ಸಿ ಇದೊಂದು ಮ್ಯಾಪ್ ಬೇಸ್ಡ್ ಕ್ವಶನ್ ಆಗಿ ಕೇಳುವಂತಹ ಸಾಧ್ಯತೆಗಳಿರ್ತವೆ. ವಿಟ್ಸನ್ ರೀಫ್ ಯಾವ ಒಂದು ಭಾಗದಲ್ಲಿ ನಾವು ಕಾಣ್ತೀವಿ? ಸೌತ್ ಚೈನಾ ಸೀಯ ಒಂದು ಈಸ್ಟರ್ನ್ ಭಾಗದಲ್ಲಿ ನಾವು ವಿಟ್ಸನ್ ರೀಫನ್ನು ಕಾಣ್ತೀವಿ. ಇಲ್ಲಿ ಮಿಸ್ಚೀಫ್ ರೀಫ್, ಜಾನ್ಸನ್ ರೀಫ್ ಮತ್ತು ಫಿರಿ ಕ್ರಾಸ್ ರೀಫ್ ಸಿ ಇವೆಲ್ಲ, ಹಾಗೂ ಸ್ಪಾಟ್ಲಿ ಐಲ್ಯಾಂಡ್ಸ್ ಇದು ಸಹ ಭಾಳ ಇಂಪಾರ್ಟೆಂಟು. ಫಿಲಿಪೀನ್ಸಿಂದ ಪಕ್ಕದಲ್ಲಿರುವಂಥದ್ದು, ಯಾಕಂತಂದರೆ ಸೌತ್ ಚೈನಾ ಸೀದಲ್ಲಿ ಚೈನಾ ಈ ಸ್ಪಾಟ್ಲಿ ಐಲ್ಯಾಂಡ್ಸನ್ನು ಕ್ಯಾಪ್ಚರ್ ಮಾಡಿಕೊಳ್ಳಲು ಪ್ರಯತ್ನಿಸ್ತಿರುವಂತಹ ಸಂದರ್ಭದಲ್ಲಿ ಬಹಳಷ್ಟು ಚರ್ಚೆಯಲ್ಲಿತ್ತು. ಸ್ಪಾಟ್ಲಿ ಐಲ್ಯಾಂಡ್ಸ್, ವಿಟ್ಸನ್ ರೀಫ್, ಮಿಸ್ಚೀಫ್ ರೀಫ್, ಜಾನ್ಸನ್ ರೀಫ್, ಫಿರಿ ರೀಫ್ ಇವು ಮ್ಯಾಪ್ ಬೇಸ್ಡ್ ಕ್ವಶನ್ ಆಗಿ ಕೇಳೋ ಸಾಧ್ಯತೆಗಳಿದ್ದಾವೆ, ನೆನ್ಪಿಟ್ಕೊಳ್ಳಿ.
ಮುಂದಿನ ಹಂತದಲ್ಲಿ ಕೆನ್ ಬೆತ್ವಾ ಇಂಟರ್ಲಿಂಕಿಂಗ್ ಪ್ರಾಜೆಕ್ಟ್. ಇದರ ಬಗ್ಗೆ ಬಹಳಷ್ಟು ಚರ್ಚೆಯಲ್ಲಿತ್ತು. ಬಟ್ ವರ್ಲ್ಡ್ ವಾಟರ್ ಡೇ ನಾವು ಪ್ರತಿ ವರ್ಷ 22 ಮಾರ್ಚ್ರಂದು ಏನು ಆಚರಿಸ್ತೀವೋ ಆ ದಿನದಂದು ಎರಡು ರಾಜ್ಯಗಳ ನಡುವೆ, ರಾಷ್ಟ್ರ ಅಲ್ಲ, ಯಾಕಂದರೆ ಕೆನ್ ಅನ್ನುವಂಥದ್ದು ಮಧ್ಯಪ್ರದೇಶದಲ್ಲಿ ಹರಿಯುವಂತಹ ಒಂದು ನದಿ, ಬೆತ್ವಾ ಅನ್ನುವಂಥದ್ದು ಉತ್ತರ ಪ್ರದೇಶದಲ್ಲಿ ಹರಿಯುವಂತಹ ಒಂದು ನದಿ. ಈ ಒಂದು ಕೆನ್ ಮತ್ತು ಬೆತ್ವಾ ಕನೆಕ್ಷನ್ ಮಾಡುವಂತಹ ಪ್ರಾಜೆಕ್ಟನ್ನು ಕೇಂದ್ರ, ಮಧ್ಯಪ್ರದೇಶ ಮತ್ತು ಯು ಪಿ ಸರ್ಕಾರದ ನಡುವೆ ಮಾರ್ಚ್ 22ರಂದು ಟ್ರೈಪಟೈಟ್ ಅಗ್ರಿಮೆಂಟನ್ನು ಸೈನ್ ಮಾಡಲಾಗಿರುವಂತಹ ನಿಟ್ಟಿನಲ್ಲಿ ಇದನ್ನು ನಾವು ಚರ್ಚೆ ಮಾಡ್ತಾ ಇರುವಂಥದ್ದು. ಈ ಒಂದು ಇಂಟರ್ಲಿಂಕಿಂಗ್ ಪ್ರಾಜೆಕ್ಟನ್ನು ಮುಖ್ಯವಾಗಿ ಬುಂದೇಲ್ಖಂಡ್ ಏನು ಬರಪೀಡಿತ ಪ್ರದೇಶವಿದೆಯಲ್ಲ ಅಲ್ಲಿಗೆ ನೀರಿನ ವ್ಯವಸ್ಥೆ ಮಾಡುವಂತಹದ್ದು ಈ ಒಂದು ಪ್ರಾಜೆಕ್ಟ್ನ ಮುಖ್ಯ ಉದ್ದೇಶವಾಗಿರುತ್ತದೆ. ಮುಂದಿನ ಹಂತದಲ್ಲಿ ಕಾರ್ಮಿಕೇಲ್ ಕೋಲ್ ಮೈನ್. ಸಿ ಕಾರ್ಮಿಕೇಲ್ ಅನ್ನುವಂಥದ್ದು ಕಲ್ಲಿದ್ದಲಿನ ಒಂದು ಮೈನ್ ಆಗಿರುತ್ತದೆ. ಅದಾನಿ ಪ್ರಪಂಚದಲ್ಲೇ ಅತಿದೊಡ್ಡ ಕೋಲ್ ಇನ್ವೆಸ್ಟ್ಮೆಂಟನ್ನು ಕಾರ್ಮಿಕೇಲ್ ಕೋಲ್ ಮೈನೆಲ್ಲ ಮಾಡ್ತಾ ಇದೆ. ಈ ಕಾರ್ಮಿಕೇಲ್ ಕೋಲ್ ಮೈನ್ ಎಲ್ಲಿದೆ? ಕ್ವೀನ್ಸ್ಲ್ಯಾಂಡ್. ಕ್ವೀನ್ಸ್ಲ್ಯಾಂಡಲ್ಲಿದೆ, ಆಸ್ಟ್ರೇಲಿಯಾದಲ್ಲಿ ಅನ್ನುವಂಥದ್ದು ತಾವು ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಇದು ಮ್ಯಾಪ್ ಬೇಸ್ಡ್ ಕ್ವೆಶನ್ ಆಗಿ ಕೇಳೋ ಸಾಧ್ಯತೆಗಳಿದ್ದಾವೆ. ಕಾರ್ಮಿಕೇಲ್ ಕೋಲ್ ಮೈನ್ ಎಲ್ಲಿದೆ? ಆಸ್ಟ್ರೇಲಿಯಾ. ಮುಂದಿನ ಹಂತದಲ್ಲಿ ಮಾರ್ಚ್ 2021ರಲ್ಲಿ ಬಂದಂತಹ ಮುಖ್ಯವಾಗಿ ಹಿಸ್ಟ್ರಿ ಮತ್ತು ಆರ್ಟ್ ಆ್ಯಂಡ್ ಕಲ್ಚರಿಗೆ ಸಂಬಂಧಿತ ವಿಷಯಗಳನ್ನು ನೋಡೋಣ. ಸೊ ಮೊದಲನೇ ವಿಷಯ ಆಜಾದಿ ಕಾ ಅಮೃತ್ ಮಹೋತ್ಸವ. ತಮಗೆಲ್ಲ ಗೊತ್ತಿರೋ ಹಾಗಿದ್ರೆ ಈ ವರ್ಷ ನಾವು ಭಾರತದ 75ನೇ ಸ್ವತಂತ್ರ ವರ್ಷವನ್ನು ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇದನ್ನು ನಾವು ಆಜಾದಿ ಕಾ ಅಮೃತ್ ಮಹೋತ್ಸವ ಅಂತ ಕರಿತಿದ್ದೀವಿ. ಈ ಒಂದು ವಿಷಯಕ್ಕೆ ಸಂಬಂಧಿತವಾಗಿ ಸಾಲ್ಟ್ ಸತ್ಯಾಗ್ರಹ ಮತ್ತು ಸಿವಿಲ್ ಡಿಸೊಬಿಡಿಯನ್ಸ್ ಮೂಮೆಂಟ್ನ ಬಗ್ಗೆ ತಮಗೆ ಗೊತ್ತಿರಬೇಕು. ಮಾರ್ಚ್ 12, 1930 ಮಹಾತ್ಮ ಗಾಂಧೀಜಿಯವರು ಸಾಬರಮತಿ ಆಶ್ರಮ ಗುಜರಾತಲ್ಲಿ ಈ ಒಂದು ಸಾಲ್ಟ್ ಮಾರ್ಚನ್ನು ಶುರು ಮಾಡಿದರು. ಏಪ್ರಿಲ್ 6, 1930 ಅವರು ದಾಂಡಿ ಅನ್ನುವಂತಹ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಸಾಲ್ಟ್ ಲಾಸ್ ಅಥವಾ ಸಾಲ್ಟ್ ಮೇಲೆ ಏನು ಬ್ರಿಟಿಷ್ ಸರ್ಕಾರ ಟ್ಯಾಕ್ಸನ್ನು ಹಾಕ್ತಿತ್ತು ಅದನ್ನು ಮುರಿದು ಸಿವಿಲ್ ಡಿಸೊಬಿಡಿಯನ್ಸ್ ಮೂಮೆಂಟನ್ನು ಶುರು ಮಾಡಿದರು ಅನ್ನುವಂಥದ್ದು ತಾವು ಮುಖ್ಯವಾಗಿ ಇಲ್ಲಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಟಾಪಿಕ್ ಕುಂಭಮೇಳ. ಕುಂಭಮೇಳ ತಮಗೆಲ್ಲ ಗೊತ್ತಿರೋ ಹಾಗಿದ್ರೆ ಯುನೆಸ್ಕೋ ರೆಪ್ರೆಸೆಂಟೇಟಿವ್ ಲಿಸ್ಟ್ ಆಫ್ ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ ಆಫ್ ಹ್ಯುಮ್ಯಾನಿಟಿ ಲಿಸ್ಟ್ನಲ್ಲಿ ಕುಂಭಮೇಳವನ್ನು ಸಹ ಸೇರಿಸಲಾಗಿದೆ. ಈ ಒಂದು ಕುಂಭಮೇಳವನ್ನು ಗೋದಾವರಿ ನದಿ, ಶಿಪ್ರಾ ನದಿ ಉಜ್ಜಯಿನಲ್ಲಿರುವಂಥದ್ದು, ಗಂಗಾ ಹರಿದ್ವಾರ್ ಹಾಗೂ ಯಮುನಾ ಮತ್ತು ಸರಸ್ವತಿ ಎಲ್ಲಿ ಪ್ರಯಾಗಲ್ಲಿ ಸೇರ್ಕೊಳ್ತಾವಲ್ಲ ಈ ಎಲ್ಲ ನದಿಗಳ ಮೇಲೆ ಕುಂಭಮೇಳವನ್ನು ಪ್ರತಿ 12 ವರ್ಷಕ್ಕೊಮ್ಮೆ ಮುಖ್ಯವಾಗಿ ಎಲ್ಲ ರೀತಿಯ ಜನರು ಸೇರ್ಕೊಂಡ್ಬಿಟ್ಟು ಇದನ್ನು ಆಚರಣೆ ಮಾಡ್ತಾರೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತೇ ಇರುವಂಥದ್ದು. ಸೊ ಕುಂಭಮೇಳ ಮುಖ್ಯವಾಗಿ ಪ್ರಪಂಚದಲ್ಲೇ ಅತಿದೊಡ್ಡ ಕಾಂಗ್ರಿಗೇಷನ್ ಆಫ್ ರಿಲಿಜನ್ ಅಂತ ಕರೆಯಲಾಗುತ್ತದೆ ಅನ್ನುವಂಥದ್ದು ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಟಾಪಿಕ್ ಗಾಂಧಿ ಪೀಸ್ ಪ್ರೈಸ್. ಸಿ ಗಾಂಧಿ ಪೀಸ್ ಪ್ರೈಸನ್ನು ಭಾರತ ಸರ್ಕಾರ 1995ರಲ್ಲಿ 125ನೇ ಜನ್ಮದಿನದ ಅಂಗವಾಗಿ ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಬದಲಾವಣೆಗಳಿಗೋಸ್ಕರ ಅಹಿಂಸಾ ಹಾದಿಯಲ್ಲಿ ನಡೆದು ಯಾರು ಸಾಧನೆಯನ್ನು ಮಾಡಿರ್ತಾರೋ ಅವರಿಗೆ ಈ ಒಂದು ಗಾಂಧಿ ಪೀಸ್ ಪ್ರೈಸನ್ನು ಕೊಡಲಾಗುತ್ತದೆ. ಈ ಒಂದು ಪೀಸ್ ಪ್ರೈಸ್ನ ಅಡಿಯಲ್ಲಿ 1 ಕೋಟಿ ರೂಪಾಯಿ ಹಣವನ್ನು ಅದರ ಜೊತೆಯಲ್ಲಿ ಒಂದು ಸ್ಕ್ರೋಲನ್ನು ಸಹ ಸೈಟೇಷನ್ ಆಗಿ ಕೊಡಲಾಗುತ್ತದೆ ಅನ್ನುವಂಥದ್ದು ತಾವು ಇಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಈ ಒಂದು ಗಾಂಧಿ ಪೀಸ್ ಪ್ರೈಸ್ಗೆ ಸೆಲೆಕ್ಷನ್ ಕಮಿಟಿಯಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಲೀಡರ್ ಆಫ್ ಸಿಂಗಲ್ ಲಾರ್ಜೆಸ್ಟ್ ಅಪೋಸಿಷನ್ ಪಾರ್ಟಿ ಲೋಕಸಭೆ ಮತ್ತು ಲೋಕಸಭಾ ಸ್ಪೀಕರ್ ಮತ್ತು ಸುಲಭ್ ಇಂಟರ್ನ್ಯಾಷನಲ್ನ ಫೌಂಡರು ಸಹ ಇದರ ಭಾಗಿಯಾಗಿರ್ತಾರೆ ಅನ್ನುವಂಥದ್ದು ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಸಿಂಗೋರ್ಘರ್ ಫೋರ್ಟ್. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರೋ ಹಾಗೆ ಸಿಂಗೋರ್ಘರ್ ಫೋರ್ಟ್ ಇದು ನಾವು ಮಧ್ಯಪ್ರದೇಶದಲ್ಲಿ ಕಾಣ್ತೀವಿ ಅನ್ನುವಂಥದ್ದು ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಹಾಗೂ ಈ ಒಂದು ಸಿಂಗೋರ್ಘರ್ ಫೋರ್ಟ್ ಗೋಂಡ್ವಾನಾ ಕಿಂಗ್ಡಮ್, ಗೋಂಡ್ವಾನಾ ಸಾಮ್ರಾಜ್ಯಕ್ಕೆ ಸೇರಿರುವಂಥದ್ದು. ಈ ಒಂದು ಗೋಂಡ್ ರೂಲರ್ಸ್ ಅಂತನ್ನುವಂಥದ್ದು ಯಾರಿದಾರಲ್ಲ, ಸಂಗ್ರಾಮ್ ಶಾ ಅನ್ನುವಂಥವರು ಈ ಸಿಂಗ್ರೋನಾ ಫೋರ್ಟನ್ನು ಚಾಂಡೇಲ್ ರೂಲರ್ಸಿಂದ 16ನೇ ಶತಮಾನದಲ್ಲಿ ತಮ್ಮ ವಶಕ್ಕೆ ಪಡ್ಕೊಂಡಿದ್ರು ಅನ್ನುವಂಥದ್ದು ಸಹ ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಮಾ ಬಮಲೇಶ್ವರಿ ಟೆಂಪಲ್. ಸಿ ಯೂನಿಯನ್ ಮಿನಿಸ್ಟರ್ ಆಫ್ ಟೂರಿಸಂ ಮುಖ್ಯವಾಗಿ ಈ ಒಂದು ದೇವಸ್ಥಾನವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಛತ್ತೀಸ್ಗಢದಲ್ಲಿ ಮಾ ಬಮಲೇಶ್ವರಿ ಟೆಂಪಲನ್ನು ಫೌಂಡೇಶನ್ ಸ್ಟೋನನ್ನು ಹಾಕಿದ್ರು. ಪ್ರಸಾದ್ ಸ್ಕೀಮ್ನ ಅಡಿಯಲ್ಲಿ ಇದನ್ನು ಕಟ್ಟಲಾಗ್ತಿರುವಂತಹ ಸಂದರ್ಭದಲ್ಲಿ ಪ್ರಸಾದ್ ಸ್ಕೀಮ್ನ ಬಗ್ಗೆ ತಾವು ಎಕ್ಸಾಮಿನೇಷನ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಇದನ್ನು ತಿಳ್ಕೋಬೇಕು. ನ್ಯಾಷನಲ್ ಮಿಷನ್ ಆನ್ ಪಿಲಿಗ್ರಿಮೇಜ್ ರಿಜುನೇಷನ್ ಆ್ಯಂಡ್ ಸ್ಪಿರಿಚುವಲ್ ಹೆರಿಟೇಜ್ ಅಗ್ಮೆಂಟೇಷನ್ ಡ್ರೈವ್ ಪ್ರಸಾದ್ ಅನ್ನುವಂಥದ್ದು ಒಂದು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಆಗಿರುತ್ತದೆ. ಇದನ್ನು ಮಿನಿಸ್ಟ್ರಿ ಆಫ್ ಟೂರಿಸಂ 2014-15ರಲ್ಲಿ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಆಫ್ ಐಡೆಂಟಿಫೈಡ್ ಪಿಲಿಗ್ರಿಮೇಜ್ ಆ್ಯಂಡ್ ಹೆರಿಟೇಜ್ ಡೆಸ್ಟಿನೇಷನ್ಸ್ಗೆ ಸಂಬಂಧಿಸಿದಂತೆ ಜಾರಿಗೆ ತಂದಿತ್ತು. ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಮುಖ್ಯವಾಗಿ ಆ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ರೋಡ್, ರೈಲು, ವಾಟರ್ ಟ್ರಾನ್ಸ್ಪೋರ್ಟ್ ಅಥವಾ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ, ATM ವ್ಯವಸ್ಥೆ, ಲೈಟಿಂಗು ಇವೆಲ್ಲ ವಿಷಯಗಳನ್ನು ಸಂಬಂಧಿಸಿದಂತೆ ಪ್ರಸಾದ್ ಸ್ಕೀಮ್ನ ಅಡಿಯಲ್ಲಿ ಪ್ರಾವಧಾನಗಳನ್ನು ಮಾಡಲಾಗಿರುವಂಥದ್ದು. ಇದುವರೆಗೂ 13 ಪ್ರಾಜೆಕ್ಟ್ಸ್ಗಳನ್ನು ಸಕ್ಸಸ್ಫುಲಿ ಪ್ರಸಾದ್ ಸ್ಕೀಮ್ನ ಅಡಿಯಲ್ಲಿ ಕಂಪ್ಲೀಟ್ ಮಾಡಲಾಗಿದೆ ಅನ್ನುವಂಥದ್ದು ಸಹ ತಾವಿಲ್ಲಿ ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಸೊಸೈಟಿ ಆ್ಯಂಡ್ ಸೋಷಲ್ ಇಶ್ಯೂಸ್ಗೆ ಸಂಬಂಧಿಸಿದಂತೆ ಮಾರ್ಚ್ 2021ರಲ್ಲಿ ನೋಡಿದಂತಹ ಮುಖ್ಯವಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ.
ಮೊದಲನೇ ಹಂತದಲ್ಲಿ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಬಿಲ್ 2020 ಈ ಒಂದು ಹೊಸ ಬಿಲ್ನ ಅಂದಾಗಿ ಹಳೆಯ ಪ್ರಾವಧಾನಗಳನ್ನು ಬದಲಾವಣೆ ಮಾಡಲಾಗಿದೆ. ಏನೆಲ್ಲ ಬದಲಾವಣೆಗಳು? ಸಿ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಬಿಲ್ 1971 ಕೊಟ್ಟಿರುವಂತಹ ಪ್ರಾವಧಾನಗಳನ್ನು ಬದಲಿ ಮಾಡಿರುವಂಥದ್ದು 2020. ಮೊದಲನೇ ಹಂತದಲ್ಲಿ ಈ ಒಂದು ಸಂದರ್ಭದಲ್ಲಿ ಯಾರಾದರೂ ಗರ್ಭಿಣಿ ಮಹಿಳೆ ತನ್ನ ಹೊಟ್ಟೆಯಲ್ಲಿರುವಂತಹ ಮಗುವನ್ನು ಅಬೌಟ್ ಮಾಡಬೇಕು ಅಂತಂದರೆ ಅದಕ್ಕೆ ಮೊದಲಿಗೆ 20 ವಾರಗಳ ಸಮಯವಿತ್ತು. ಆದರೆ ಈಗ ಅದನ್ನು ಬದಲಾಯಿಸಿ 24 ವಾರಗಳನ್ನು ಬದಲಾಯಿ ಮಾಡಲಾಗಿದೆ. ಮುಂಚೆ ಒಬ್ಬ ಡಾಕ್ಟರ್ ಒಪಿನಿಯನ್ ಬೇಕಿತ್ತು 12 ವಾರಗಳ ಮುಂಚೆ ಏನಾದರೂ ಅಬಾರ್ಷನ್ ಮಾಡಿಸೋ ಹಾಕಿದರೆ, ಇಲ್ಲ 20 ವಾರ ಒಳಗೆ ಮಾಡಬೇಕು ಅಂದರೆ ಇಬ್ಬರು ಡಾಕ್ಟರ್ಸ್ಗಳ ಮಾಹಿತಿ ಅಥವಾ ಒಪಿನಿಯನ್ ಬೇಕಿತ್ತು. ಆದರೆ ಅದನ್ನು ಬದಲಾಯಿಸಿ ಈಗ ಒಬ್ಬ ಡಾಕ್ಟರ್ ಸಾಕು, 20 ವಾರಕ್ಕಿಂತ ಮುಂಚೆ ಅಬಾರ್ಷನ್ ಮಾಡಿಸೋ ಹಾಗಿದ್ದರೆ ಇಬ್ಬರು ಡಾಕ್ಟರ್ ಬೇಕು 24 ವಾರಕ್ಕಿಂತ ಮುಂಚೆ ಮಾಡಿಸಿದರೆ. ಇದನ್ನು ಏನಾದರೂ ಉಲ್ಲಂಘನೆ ಮಾಡಿದ್ದಲ್ಲಿ 10,000 ರೂಪಾಯಿ ಜುರ್ಮಾನೆ. ಈಗ ಬದಲಾಯಿ ಮಾಡಿ ಬರೀ ಜುರ್ಮಾನೆ ಅಲ್ಲದೆ ಅದರ ಜೊತೆ ಜೈಲು ಕಾರಾಗೃಹ ಶಿಕ್ಷೆಯನ್ನು ಸಹ ಆ್ಯಡ್ ಮಾಡಲಾಗಿದೆ. ಹಾಗೂ ಯಾವುದಾದರೂ ಭ್ರೂಣದಲ್ಲಿ ಇರುವಂತಹ ಅಬ್ನಾರ್ಮಾಲಿಟೀಸ್ ಏನಾದರೂ ಇದ್ದಾಗ 20 ವಾರದ ಗಡಿವು ಇತ್ತು 1971, ಈಗ ಲಿಮಿಟೇ ಇಲ್ಲ, ಯಾವಾಗ ಬೇಕಾದರೂ ಅಬಾರ್ಷನ್ ಮಾಡಿಸಬಹುದು ಅನ್ನುವಂಥದ್ದು. ಮಿಸ್ಕ್ಯಾರೇಜ್ ಆದಂತಹ ಸಂದರ್ಭದಲ್ಲಿ ಏನಾದರೂ ಆಗಿದ್ದರೆ ಜೈಲು ಶಿಕ್ಷೆ ಅಥವಾ ಫೈನ್ ಇತ್ತು, ಅದನ್ನೇ ಕಂಟಿನ್ಯೂ ಮಾಡಲಾಗಿದೆ, ಇದು ಸರಿಯೂ ಸಹ. ಮತ್ತು ಭ್ರೂಣವನ್ನು ಅಥವಾ ಭ್ರೂಣದ ಲಿಂಗವನ್ನು ತಿಳ್ಕೊಂಡ ನಂತರ ಏನಾದರೂ ಅಬಾರ್ಷನ್ ಮಾಡಿದ್ದಲ್ಲಿ ಅವರಿಗೆ ಕಾರಾಗೃಹ ಶಿಕ್ಷೆಯನ್ನು ಹಾಗೆ ಮುಂದೂಡಿಸಲಾಗಿದೆ ಅನ್ನುವಂಥದ್ದನ್ನು ಮುಖ್ಯವಾಗಿ ತಾವಿಲ್ಲಿ ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ಗೆ ಸಂಬಂಧಿಸಿದಂತೆ ಮಾರ್ಚ್ 2021 ಬಂದಂತಹ ಮುಖ್ಯವಾದ ವಿಷಯಗಳನ್ನು ನೋಡೋಣ. ಮುಂದಿನ ಹಂತದಲ್ಲಿ UN ಕನ್ವೆನ್ಷನ್ ಆನ್ ರೆಫ್ಯೂಜೀಸ್, ಈ ಒಂದು ಕನ್ವೆನ್ಷನನ್ನು Article 14 ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ 1948 ಆಧಾರದ ಮೇಲೆ ಜಾರಿಗೆ ತಂದಿರುವಂಥದ್ದು. ಇದರ ಅಡಿಯಲ್ಲಿ ಮುಖ್ಯವಾಗಿ ಯಾರೆಲ್ಲ ಬೇರೆ ರಾಷ್ಟ್ರಗಳಿಂದ ಯಾವುದಾದರೂ ಕಾರಣಕ್ಕೆ ವಲಸೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ರೆಕಗ್ನಿಷನ್ ಕೊಡುವಂತಹ ಪ್ರಾವಧಾನವನ್ನು ಮಾಡಿರುವಂಥದ್ದು. 1951 ಕನ್ವೆನ್ಷನ್ ಪ್ರಕಾರ ಬರೀ ಯುರೋಪಿಂದ ಬಂದಂತಹ ರೆಫ್ಯೂಜೀಸಿಗೆ ಮಾತ್ರ ಕನ್ಸಿಡರೇಷನ್ ಇತ್ತು. 67 ಪ್ರೋಟೋಕಾಲ್ನ ಹಾಗೆ ಪ್ರಪಂಚದಲ್ಲಿ ಯಾವ ರಾಷ್ಟ್ರದವರಾದರೂ ಸಹ ರೆಫ್ಯೂಜೀಸ್ ಆಗಿ ಪರಿಗಣನೆಗೆ ತಗೋಬಹುದು. ಭಾರತ ಈ ಒಂದು ಕನ್ವೆನ್ಷನಿಗೆ ಭಾಗಿಯಾಗಿಲ್ಲ, ಮೆಂಬರ್ ಆಗಿಲ್ಲ ಅನ್ನುವಂಥದ್ದು ಸಹ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್, ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಮಾರ್ಚ್ 2021 ಬಂದಂತಹ ಸೆಕ್ಯೂರಿಟಿ ಇಶ್ಯೂಸಿಗೆ ಸಂಬಂಧಿಸಿದಂತಹ ವಿಷಯಗಳನ್ನು ನೋಡೋಣ. ಮುಂದಿನ ಹಂತದಲ್ಲಿ ಇಂಡಿಯನ್ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಸರ್ಟ್ ಇನ್ ಅನ್ನುವಂಥದ್ದು ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಭಾರತ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುತ್ತದೆ. ಇದರ ಮುಖ್ಯ ಉದ್ದೇಶ ಇಂಡಿಯನ್ ಸೈಬರ್ ಸ್ಪೇಸನ್ನು ಸೈಬರ್ ಸೆಕ್ಯೂರಿಟಿ ಅಥವಾ ಸೈಬರ್ ಥ್ರೆಟ್ಸ್ಗಳಿಂದ ಕಾಪಾಡುವಂಥದ್ದು ಆಗಿರುತ್ತದೆ. ಈ ಒಂದು ಬಾಡಿ ಮುಖ್ಯವಾಗಿ ಹ್ಯಾಕಿಂಗ್ ಮತ್ತು ಫಿಶಿಂಗಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಂದ ಭಾರತದ ಸೈಬರ್ ಸ್ಪೇಸನ್ನು ಕಾಪಾಡುವಂಥದ್ದು ಇದರ ಮೂಲ ಉದ್ದೇಶವಾಗಿರುತ್ತದೆ. ಈ ಒಂದು ಸರ್ಟಿನ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಮೆಂಡ್ಮೆಂಟ್ ಆ್ಯಕ್ಟ್ 2008 ಅಡಿಯಲ್ಲಿ ಜಾರಿಗೆ ತಂದಿರುವಂಥದ್ದು. ಸೊ ಯಾವುದಾದರೂ ಸೈಬರ್ ಥ್ರೆಟ್ಸ್ ಅಥವಾ ಸೈಬರ್ ಸೆಕ್ಯೂರಿಟಿಗೆ ಸಂಬಂಧಿಸಿದಂತೆ ಕಲೆಕ್ಷನ್, ಅನಾಲಿಸಿಸ್, ಡೆಸ್ಟಿಮಿನೇಷನ್, ಫೋರ್ಕಾಸ್ಟ್ ಅಂದರೆ ಯಾವುದಾದರೂ ಅವಘಡಗಳು ಆಗುವಂತಹ ಸಂದರ್ಭದಲ್ಲಿ ಮುಂಚಿತವಾಗಿಯೇ ಅವರಿಗೆ ಮಾಹಿತಿಯನ್ನು ಕೊಡುವಂಥದ್ದು. ಸೊ ಮುಖ್ಯವಾಗಿ ದೇಶದಲ್ಲಿ ನೋಡಲ್ ಏಜೆನ್ಸಿಯಾಗಿ ಸೈಬರ್ ಸೆಕ್ಯೂರಿಟಿಗೆ ಸಂಬಂಧಿಸಿದಂತೆ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಕೆಲಸ ಮಾಡುತ್ತದೆ ಅನ್ನುವಂಥದ್ದು ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಎಕ್ಸೈಸ್ ಡೆಸರ್ಟ್ ಫ್ಲ್ಯಾಗ್ 2021, ಇದೇ ಮೊಟ್ಟ ಮೊದಲನೇ ಬಾರಿಗೆ ಭಾರತದ ಏರ್ಫೋರ್ಸು ಎಕ್ಸೈಸ್ ಡೆಸರ್ಟ್ ಫ್ಲ್ಯಾಗ್ನಲ್ಲಿ ಭಾಗಿಯಾಗಿತ್ತು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಏರ್ಫೋರ್ಸು ಈ ಒಂದು ಎಕ್ಸೈಸ್ ಡೆಸರ್ಟ್ ಫ್ಲ್ಯಾಗನ್ನು ಹೋಸ್ಟ್ ಮಾಡುತ್ತದೆ ಅನ್ನುವಂಥದ್ದು ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಈ ಒಂದು ಎಕ್ಸೈಸ್ನಲ್ಲಿ USA, ಫ್ರಾನ್ಸ್, ಸೌದಿ ಅರೇಬಿಯಾ, ಸೌತ್ ಕೊರಿಯಾ, ಬಹ್ರೇನ್, UAE ಮತ್ತು ಭಾರತ ಇಷ್ಟು ರಾಷ್ಟ್ರಗಳು ಭಾಗಿಯಾಗಿದ್ದು ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯಾಗಿರುತ್ತದೆ. ಮುಂದಿನ ಹಂತದಲ್ಲಿ ಮಾರ್ಚ್ 2021 ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ಏನೆಲ್ಲ ವಿಷಯಗಳು ಚರ್ಚೆಯಲ್ಲಿದ್ವು ಅನ್ನುವಂಥದ್ದನ್ನು ನೋಡೋಣ. ಮುಂದಿನ ಹಂತದಲ್ಲಿ ಅಮೆಜಾನಿಯಾ 1 NSIL. ಸಿ NSIL ಅಂತಂದರೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್. ಏನಿದು ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್? ಇಸ್ರೋದ ಒಂದು ಕಮರ್ಷಿಯಲ್ ಮಿಷನ್ಸ್ಗಳಿಗೆ ಸಂಬಂಧಿಸಿದಂತೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಕೆಲಸ ಮಾಡುತ್ತದೆ. ಹಾಗಾದರೆ ಆಂಥ್ರಿಕ್ಸ್ ಅಂದರೆ ಏನು? ಸಿ ಬಹಳ ಇಂಪಾರ್ಟೆಂಟ್ ಇದು, ಎರಡರ ಬಗ್ಗೆ ವ್ಯತ್ಯಾಸವನ್ನು ತಾವು ತಿಳ್ಕೋಬೇಕು. ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಮತ್ತು ಆಂಥ್ರಿಕ್ಸ್ನ ನಡುವೆ, ಸಿ ಆಂಥ್ರಿಕ್ಸ್ ಕಾರ್ಪೊರೇಷನ್ ಅನ್ನುವಂಥದ್ದು ಇಸ್ರೋದ ಒಂದು ಕಮರ್ಷಿಯಲ್ ಆರ್ಮ್ ಆಗಿ ಅಥವಾ ಕಮರ್ಷಿಯಲ್ ಭಾಗವಾಗಿ ಕೆಲಸ ಮಾಡುತ್ತದೆ. ಮುಖ್ಯವಾಗಿ ಸ್ಯಾಟಲೈಟ್ಸ್ ಮತ್ತು ಲಾಂಚ್ ವೆಹಿಕಲ್ಸ್ ಫಾರಿನ್ ಕಸ್ಟಮರ್ಸಿಗೆ ಏನು ಅವಶ್ಯಕತೆ ಇರುತ್ತದೆಯಲ್ಲ ಅವುಗಳ ಕಮರ್ಷಿಯಲ್ ಡೀಲನ್ನು ಈ ಆಂಥ್ರಿಕ್ಸ್ ಕಾರ್ಪೊರೇಷನ್ ನೋಡಿಕೊಳ್ಳುತ್ತದೆ. NSIL ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಮುಖ್ಯವಾಗಿ ಸ್ಪೇಸ್ ಇಂಡಸ್ಟ್ರಿ ಮತ್ತು ಸ್ಪೇಸ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನು ಬೆಳೆಸುವಂತಹ ನಿಟ್ಟಿನಲ್ಲಿ ಪ್ರೈವೇಟ್
ಆಗಿ ಅಥವಾ ಕಮರ್ಷಿಯಲ್ ಆರ್ಮ್ ಆಗಿ ಕೆಲಸ ಮಾಡಲಿದೆ ಅನ್ನುವಂಥದ್ದು. ಈ ಅಮೆಜಾನಿಯಾ ಒನ್ ಅನ್ನುವಂಥದ್ದು ನ್ಯೂ ಸ್ಪೇಸ್ ಕಾರ್ಪೊರೇಷನ್ ಲಿಮಿಟೆಡ್ ಅಥವಾ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ನ ಮೊದಲನೇ ಪ್ರಾಜೆಕ್ಟ್ ಆಗಿರುತ್ತದೆ. ಈ ಒಂದು ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಬಗ್ಗೆ ಬಜೆಟ್ 2019 ಪ್ರಾವಧಾನ ಮಾಡಲಾಗಿತ್ತು. ಮುಖ್ಯವಾಗಿ SSLV ಮತ್ತು PSLV ವೆಹಿಕಲ್ಸ್ ಏನಿದಾವಲ್ಲ ಇವುಗಳನ್ನು ಪ್ರೊಡಕ್ಷನ್ ಮಾಡುವಂತಹ ಕಡೆಗೆ ಈ ಒಂದು ಭಾಗ ಕಮರ್ಷಿಯಲ್ ಆರ್ಮ್ ಆಗಿ ಕೆಲಸ ಮಾಡುತ್ತದೆ ಅನ್ನುವಂಥದ್ದು. ಮುಖ್ಯವಾಗಿ ವ್ಯತ್ಯಾಸವನ್ನು ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಮತ್ತು ಆಂಟ್ರಿಕ್ಸ್ ಕಾರ್ಪೊರೇಷನ್ನ ನಡುವಿನ ಬಗ್ಗೆ ತಾವು ತಿಳ್ಕೊಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ GPS ಬೇಸ್ಡ್ ಟೋಲ್ ಕಲೆಕ್ಷನ್. ಸೊ ಈ ಒಂದು ಆರ್ಟಿಕಲಲ್ಲಿ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇ ಹೇಳ್ತಾ ಇರೋ ಹಾಗೆ ಮುಂದಿನ 1 ವರ್ಷದಲ್ಲಿ ಟೋಲ್ಸ್ಗಳನ್ನು ತೆಗೆದುಹಾಕಿಬಿಟ್ಟು ಏನು ಟೋಲ್ಸ್ ಇವತ್ತಿದ್ದಾವೋ ಅವುಗಳನ್ನು ತೆಗೆದುಹಾಕಿ GPS ಆಧಾರದ ಮೇಲೆ ಟೋಲ್ ಕಲೆಕ್ಷನ್ನ ವ್ಯವಸ್ಥೆ ಮಾಡಲಾಗುತ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇರುವಂಥದ್ದು. ಇವತ್ತು 93% ವೆಹಿಕಲ್ಸ್ಗಳು ಫಾಸ್ಟ್ಯಾಗನ್ನು ಉಪಯೋಗಿಸ್ತಿದ್ದಾವೆ. ಬರೀ 7% ಮಾತ್ರ ಡಬಲ್ ಟೋಲನ್ನು ಕಟ್ತಾ ಇದ್ದಾವೆ ಇವತ್ತಿಗೂ. ಯಾಕಂದರೆ ನೀವೇನಾದರೂ ಫಾಸ್ಟ್ಯಾಗ್ ಗಾಡಿಗೆ ಹಾಕಿಲ್ಲ ಅಂತಂದರೆ ಮುಖ್ಯವಾಗಿ ಡಬಲ್ ಅಮೌಂಟ್ ಕಟ್ಟಬೇಕು ಆ ಟೋಲಲ್ಲಿ ನೀವು ಹೋಗಬೇಕಾದ್ರೆ. ಸೊ 93% ವೆಹಿಕಲ್ಸ್ಗಳು ಇವತ್ತು ಫಾಸ್ಟ್ಯಾಗನ್ನು ಉಪಯೋಗಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮುಂದಿನ 1 ವರ್ಷದಲ್ಲಿ ನಾವು GPS ಆಧಾರದ ಮೇಲೆ ಆ ಟೋಲ್ ಪಾಸ್ ಆದ ಕೂಡಲೇ ಅಕೌಂಟಿಂದ ಹಣ ಡೆಡ್ಯೂಸ್ ಆಗೋ ಹಾಗೆ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ ಅನ್ನುವಂಥದ್ದನ್ನು ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇಸ್ ಹೇಳ್ತಾ ಇರೋದನ್ನು ಇಲ್ಲಿ ತಿಳ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಝೂನೋಟಿಕ್ ಡಿಸೀಸ್. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನು COVID-19 ಪ್ಯಾಂಡಮಿಕ್ ಆದಂತಹ ಸಂದರ್ಭದಲ್ಲಿ ಝೂನೋಟಿಕ್ ಡಿಸೀಸಸ್ಗೆ ಸಂಬಂಧಿಸಿದಂತೆ ಒಂದಿಷ್ಟು ರೆಗ್ಯುಲೇಷನ್ಸ್ಗಳನ್ನು ಹೊರತಂದಿದೆ. ಏನಪ್ಪ ಈ ರೆಗ್ಯುಲೇಷನ್ಸ್ಗಳು? ಫಸ್ಟ್ ಆಫ್ ಆಲ್, ಝೂನೋಟಿಕ್ ಡಿಸೀಸ್ ಅಂದ್ರೇನು? ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವಂತಹ ರೋಗಗಳನ್ನು ನಾವು ಝೂನೋಟಿಕ್ ಡಿಸೀಸಸ್ ಅಂತ ಕರಿತೀವಿ. ಈ ಝೂನೋಟಿಕ್ ಡಿಸೀಸಸ್ಗಳಿಗೆ ಸಂಬಂಧಿಸಿದಂತೆ ಭಾರತ ಸರ್ಕಾರಕ್ಕೆ ಮತ್ತು ಪ್ರಪಂಚದಲ್ಲಿ ಇರುವಂತಹ ಎಲ್ಲ ರಾಷ್ಟ್ರಗಳಿಗೆ ಒಂದು ರೀತಿಯ ನೋಟಿಸನ್ನು ಕೊಡಲಾಗ್ತಿದೆ. ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳುವ ಅವಶ್ಯಕತೆ ಇದೆ ಈ ರೀತಿಯ ರೋಗಗಳು ಹರಡದೇ ಇರೋ ಹಾಗೆ ಅನ್ನುವಂಥದ್ದನ್ನು ಇಲ್ಲಿ ತಿಳ್ಕೋಬೇಕಾಗಿರುವಂಥದ್ದು. ಸೊ ಗೈಡ್ಲೈನ್ಸನ್ನು ನೋಡಿದಾಗ ಮೊದಲನೇ ಹಂತದಲ್ಲಿ ಲೈವ್ ಆ್ಯನಿಮಲ್ಸ್ ಅಂದರೆ ಜೀವ ಇರುವಂತಹ ಪ್ರಾಣಿಗಳು ಏನು ಕಾಡಲ್ಲಿ ಹಿಡ್ಕೊಂಬಂದು ಅವು ಇವು ತಂದು ಮಾರುಕಟ್ಟೆಯಲ್ಲಿ ಮಾರ್ತಾರಲ್ಲ ಅವುಗಳನ್ನು ತಡೆ ಹಿಡಿಬೇಕು. ಫಸ್ಟ್ ಆಫ್ ಆಲ್ ಅದನ್ನು ಸಸ್ಪೆಂಡ್ ಮಾಡಬೇಕು. ಹಾಗೆ ರೆಗ್ಯುಲೇಟರಿ ಬೇಸನ್ನು ಸ್ಟ್ರೆಂಥನ್ ಮಾಡಬೇಕು. ಯಾಕಂದರೆ ಈ ಪ್ರಾಣಿಗಳನ್ನು ಕಟ್ ಮಾಡಿ ಮಾರ್ತಾ ಇರುವಂತಹ ಮಾರುಕಟ್ಟೆಗಳಲ್ಲಿ ಹೈಜೀನ್ ಮತ್ತು ಸ್ಯಾನಿಟೇಷನ್ ಮೇಂಟೈನ್ ಮಾಡದೇ ಇರುವಂತಹ ಕಾರಣಕ್ಕೆ ಝೂನೋಟಿಕ್ ಡಿಸೀಸಸ್ಗಳು ಹರಡುವಂಥದ್ದು ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ಫುಡ್ ಇನ್ಸ್ಪೆಕ್ಟರ್ಗಳಿಗೆ ಸರಿಯಾದ ಟ್ರೈನಿಂಗ್ ಕೊಡಬೇಕು. ಇದಲ್ಲದೆ ಆ್ಯನಿಮಲ್ ಹೆಲ್ತ್ ಸರ್ವೇನ್ಸ್ ಸಿಸ್ಟಮನ್ನು ಗಟ್ಟಿಪಡಿಸಬೇಕು. ಯಾವೆಲ್ಲ ಪ್ರಾಣಿಗಳಲ್ಲಿ ಏನೇನು ರೋಗಗಳನ್ನು ಕಾಣ್ತಿದ್ದೀವಿ ಅನ್ನುವಂಥದ್ದನ್ನು ಸ್ಟಡಿ ಮಾಡೋದಕ್ಕೆ. ಹಾಗೂ ಫುಡ್ ಸೇಫ್ಟಿ ಇನ್ಫಾರ್ಮೇಷನ್ ಕ್ಯಾಂಪೇನನ್ನು ಡೆವಲಪ್ ಮಾಡಿ ಇಂಪ್ಲಿಮೆಂಟ್ ಮಾಡುವ ಅವಶ್ಯಕತೆ ಇದೆ. ಆವಾಗಲೇ ದೇಶದಲ್ಲಿ ಇರುವಂತಹ ವಿವಿಧ ವರ್ಗದ ಜನರು ಏನೇನೆಲ್ಲ ಸೇವಿಸ್ತಾ ಇದ್ದಾರೆ, ಯಾವುದರಿಂದ ಲಾಭ ಇದೆ, ಯಾವುದರಿಂದ ನಷ್ಟವಿದೆ ಅಥವಾ ರೋಗ ಬರುವಂತಹ ಸಾಧ್ಯತೆಗಳಿದ್ದಾವೆ ಅಂತ ತಿಳ್ಕೊಂಡಂತಹ ಸಂದರ್ಭದಲ್ಲಿ ಅವರು ಅದನ್ನು ತಿನ್ನೋದಿಲ್ಲ ಅನ್ನುವಂಥದ್ದು. ಫಂಗಲ್ ಝೂನೋಸಿಸ್ ಅಂತಂದರೆ ಯಾವ ರೀತಿಯ ರೋಗಗಳು? ಡೀಪ್ ಮೈಕೋಸಿಸ್, ಹಿಸ್ಟೋಪ್ಲಾಮೋಸಿಸ್, ಸೈಟೋಸೋಕೋಕೋಸಿಸ್ ಅನ್ನುವಂತಹ ರೋಗಗಳು, ಹೆಲ್ಮಿಂಥಿಕ್ ಝೂನೋಸಿಸ್, ಪ್ರೋಟೋಜೋವಲ್ ಝೂನೋಸಿಸ್, ರಿಕೆಟೇಸಿಯಲ್ ಝೂನೋಸಿಸ್, ವೈರಲ್ ಝೂನೋಸಿಸ್, ರೇಬಿಸು, KFD, ಯೆಲ್ಲೋ ಫೀವರು ಇವೆಲ್ಲ ವೈರಲ್ ಝೂನೋಸಿಸ್ ಆಗಿರ್ತವೆ. ಬ್ಯಾಕ್ಟೀರಿಯಲ್ ಝೂನೋಸಿಸ್, ಆಂಥ್ರಾಕ್ಸು, ಪ್ಲೇಗು, ಲೀಮೆ ಡಿಸೀಸಸ್ಸು ಇವೆಲ್ಲ ಬ್ಯಾಕ್ಟೀರಿಯಲ್ ಝೂನೋಸಿಸ್ನ ಅಡಿಯಲ್ಲಿ ನಾವು ಕಾಣ್ತೀವಿ. ಮುಂದಿನ ಹಂತದಲ್ಲಿ March 2021 ಎನ್ವೈರನ್ಮೆಂಟ್ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಗೆ ಸಂಬಂಧಿಸಿದಂತೆ ಏನೆಲ್ಲ ವಿಷಯಗಳು ಚರ್ಚೆಯಲ್ಲಿದ್ವು ಅನ್ನುವಂಥದ್ದನ್ನು ನೋಡೋಣ. ಮೊದಲನೇ ಒಂದು ಟಾಪಿಕ್, ಬಯೋಫೆನ್ಸ್ ರೀಹ್ಯಾಬ್. ಸಿ, ರೀಹ್ಯಾಬ್ ಅಂತಂದರೆ ರೆಡ್ಯೂಸಿಂಗ್ ಎಲಿಫೆಂಟ್ ಹ್ಯೂಮನ್ ಅಟ್ಯಾಕ್ ಯೂಸಿಂಗ್ ಬೀಸ್. ಸೊ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಮುಖ್ಯವಾಗಿ ಆನೆ ಮತ್ತು ಮನುಷ್ಯರ ನಡುವೆ ಆಗ್ತಾ ಇರುವಂತಹ ಘರ್ಷಣೆ ಮುಖ್ಯವಾಗಿ ತಡೆ ಹಿಡಿಯುವಂಥದ್ದು ಮೂಲ ಉದ್ದೇಶವಾಗಿರುತ್ತದೆ. ಈ ಒಂದು ಕಾರ್ಯಕ್ರಮವನ್ನು ಖಾದಿ ಆ್ಯಂಡ್ ವಿಲೇಜ್ ಇಂಡಸ್ಟ್ರೀಸ್ ಕಮಿಷನ್ ಜಾರಿಗೆ ತಂದಿರುವಂಥದ್ದು. ಇದರ ಅಡಿಯಲ್ಲಿ ಆನೆಗಳು ಯೂಶಲಿ ಮನುಷ್ಯರು ಎಲ್ಲಿ ಬದುಕ್ತಾ ಇದ್ದಾರೋ ಆ ಏರಿಯಾಗಳಿಗೆ ಎಂಟರ್ ಆದಂತಹ ಸಂದರ್ಭದಲ್ಲಿ ಮನುಷ್ಯರು ಮತ್ತು ಆನೆಯ ನಡುವೆ ಆಗ್ತಾ ಇರುವಂತಹ ಘರ್ಷಣೆಯನ್ನು ತಡೆ ಹಿಡಿಯುವಂಥದ್ದು ಇದರ ಮೂಲ ಉದ್ದೇಶವಾಗಿರುತ್ತದೆ. ಮುಖ್ಯವಾಗಿ ಒಂದು ಸ್ಟಡಿಯ ಪ್ರಕಾರ ಆನೆಗಳು ಈ ಒಂದು ಜೇನು ಗೂಡು ಕಟ್ತಾ ಇರುವಂತಹ ದುಂಬಿಗಳು ಏನಿರ್ತಾವಲ್ಲ ಅವುಗಳಿಂದ ಹೆದರ್ಕೋತವೆ ಅನ್ನುವಂಥದ್ದು. ಸೊ ಎಲ್ಲಿ ಮನುಷ್ಯರು ಜಾಸ್ತಿ ಬದುಕ್ತಾ ಇದ್ದಾರೋ ಅಥವಾ ಹ್ಯಾಬಿಟೇಷನ್ ಇರುತ್ತಲ್ಲ ಅದ್ರ ಸುತ್ತ ಈ ಒಂದು ಜೇನಿನ ಗೂಡುಗಳನ್ನು ಬೆಳೆಸಲಾಗ್ತಿದೆ, ಮೇಲೆ ಮತ್ತು ಕೆಳಗಡೆ. ಒಂದು ವೇಳೆ ಆನೆ ಆ ಒಂದು ಬಾರ್ಡರನ್ನು ದಾಟಲು ಪ್ರಯತ್ನಿಸಿದಾಗ ಈ ಜೇನು ಹುಳಗಳು ಅದನ್ನು ವಾಪಸ್ ಓಡಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕೆ ಆನೆ ಮತ್ತು ಮನುಷ್ಯರ ನಡುವೆ ಘರ್ಷಣೆ ಆಗೋದು ಕಡಿಮೆ ಆಗುತ್ತದೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಬಯೋಫೆನ್ಸಸ್ ರೀಹ್ಯಾಬ್ ಅನ್ನುವಂತಹ ಕ್ರಮವನ್ನು ನ್ಯಾಷನಲ್ ಹನಿ ಮಿಷನ್ನ ಅಡಿಯಲ್ಲಿ ಖಾದಿ ಆ್ಯಂಡ್ ವಿಲೇಜ್ ಇಂಡಸ್ಟ್ರೀಸ್ ಕಮಿಷನ್ ಜಾರಿಗೆ ತಂದಿದೆ ಅನ್ನುವಂಥದ್ದು ತಮಗಿಲ್ಲಿ ಮುಖ್ಯವಾಗಿ ಗೊತ್ತಿರಬೇಕಾಗಿರುವಂತಹ ಮಾಹಿತಿ.
ಮುಂದಿನ ಹಂತದಲ್ಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಸಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ನ ಬಗ್ಗೆ ತಮಗೆ ಗೊತ್ತಿರಬೇಕಾಗಿರುವಂತಹ ಮಾಹಿತಿ, ಮುಖ್ಯವಾಗಿ ಇದು ರಾಜಸ್ಥಾನದ ಸ್ಟೇಟ್ ಬರ್ಡ್ ಆಗಿರ್ತದೆ ಮತ್ತು IUCN ಲಿಸ್ಟ್ನ ಅಡಿಯಲ್ಲಿ ಕ್ರಿಟಿಕಲಿ ಎಂಡೇಂಜರ್ಡ್ ಸ್ಟೇಟಸನ್ನು ಪಡೆದಿದೆ ಅನ್ನುವಂಥದ್ದು ಮೊದಲನೇ ಇಂಪಾರ್ಟೆಂಟ್ ಪಾಯಿಂಟ್ ಗೊತ್ತಿರಬೇಕು. ಸೈಟಸ್ನ ಅಡಿಯಲ್ಲಿ ಅಪೆಂಡಿಕ್ಸ್ 1 ಕೆಳಗಡೆ ಬರುತ್ತದೆ ಹಾಗೂ ಕನ್ವೆನ್ಷನ್ ಆನ್ ಮೈಗ್ರೇಟರಿ ಸ್ಪೀಷೀಸ್ನ ಕೆಳಗಡೆ ಅಪೆಂಡಿಕ್ಸ್ 1 ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ 1972 ಅಡಿಯಲ್ಲಿ ಶೆಡ್ಯೂಲ್ 1 ಕೆಳಗಡೆ ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡನ್ನು ಲಿಸ್ಟ್ ಮಾಡಲಾಗಿದೆ. ಹಾಗೂ ಮುಖ್ಯವಾಗಿ ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ನ ಸಂಖ್ಯೆಯಲ್ಲಿ ಕಡಿಮೆ ಆಗ್ತಾ ಇರುವಂತಹ ಕಾರಣ ಎಲೆಕ್ಟ್ರೊಕ್ಯೂಷನ್, ಅಂದರೆ ಯಾವ್ಯಾವ ಹೈ ಟೆನ್ಷನ್ ವೈರ್ಗಳು ಇರ್ತಾವಲ್ಲ ಅದಕ್ಕೆ ಡಿಕ್ಕಿ ಹೊಡೆದು ಸಾಯ್ತಾ ಇರುವಂತಹ ಸಂಖ್ಯೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಮಿನಿಸ್ಟ್ರಿ ಆಫ್ ಪವರು ಸಹ ಯೋಚನೆ ಮಾಡ್ತಿದೆ ಹೇಗೆ ಇದನ್ನು ತಡೆಹಿಡಿಯಲು ಸಾಧ್ಯವಾಗುತ್ತದೆ ಅನ್ನುವಂಥದ್ದು. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಸ್ಗಳನ್ನು ಮುಖ್ಯವಾಗಿ ನಾವು ರಾಜಸ್ಥಾನ್, ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಭಾಗಗಳಲ್ಲಿ ಕಾಣ್ತೀವಿ ಅನ್ನುವಂಥದ್ದು ತಮಗೆ ಗೊತ್ತಿರಬೇಕು. ಮುಂದಿನ ಒಂದು ವಿಷಯ ರೆಡ್ ರೈಸ್. ಸಿ ರೆಡ್ ರೈಸ್ ಅನ್ನುವಂಥದ್ದು ಮುಖ್ಯವಾಗಿ ನಾವು ಬ್ರಹ್ಮಪುತ್ರ ವ್ಯಾಲಿಯಲ್ಲಿ ಬೆಳೆಯುವಂಥದ್ದನ್ನು ಕಾಣ್ತೀವಿ. ಬ್ರಹ್ಮಪುತ್ರ ವ್ಯಾಲಿ ಅಸ್ಸಾಮಲ್ಲಿ ಈ ರೆಡ್ ರೈಸನ್ನು ಬೆಳೀತಾರೆ. ಈ ರೆಡ್ ರೈಸ್ ಅಥವಾ ಕೆಂಪು ಅಕ್ಕಿ ಅಂತ ಏನು ಕರಿತಿದ್ದೇವಲ್ಲ, ಇದನ್ನು ಐರನ್ ರಿಚ್ ಕಂಟೆಂಟ್ ಇರುವಂತಹ ಸಂದರ್ಭದಲ್ಲಿ ಭಾರತದಿಂದ US ಎಕ್ಸ್ಪೋರ್ಟ್ ಆಗ್ತಾ ಇರುವಂತಹ ಪೊಟೆನ್ಷಿಯಲನ್ನು ಪಡ್ಕೊಂಡಿದೆ ಅನ್ನುವಂಥದ್ದು. ಮೊದಲನೇ ಕನ್ಸೈನ್ಮೆಂಟನ್ನು ಕಳಿಸಿರುವಂತಹ ಸಂದರ್ಭದಲ್ಲಿ ಈ ಒಂದು ಕೆಂಪು ಅಕ್ಕಿಯ ಬಗ್ಗೆ ಒಂದಿಷ್ಟು ವಿಷಯ ಚರ್ಚೆಯಲ್ಲಿತ್ತು. ಮುಖ್ಯವಾಗಿ ಈ ಒಂದು ವೆರೈಟಿ ಅಥವಾ ಕೆಂಪು ಅಕ್ಕಿಯನ್ನು ನಾವು ಭಾವೋಧಾನ್ ಅಂತಲೇ ಕರಿತೀವಿ. ಸೊ ಅಸಾಮೀಸ್ ಫುಡ್ನಲ್ಲಿ ಇದನ್ನು ಮುಖ್ಯವಾಗಿ ಉಪಯೋಗಿಸಲಾಗುತ್ತದೆ. ಯಾವೊಂದು ಭಾಗದಲ್ಲಿ ಇದನ್ನು ಬಳಸಲಾಗುತ್ತದೆ ಅಥವಾ ಬೆಳೆಯಲಾಗುತ್ತದೆ ಅನ್ನುವಂತಹ ಕೇಳುವ ಪ್ರಶ್ನೆಗಳು ಸಾಧ್ಯತೆ ಇರುತ್ತವೆ. ಮುಂದಿನ ಹಂತದಲ್ಲಿ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ? ಇದು ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಒಡಿಸ್ಸಾದಲ್ಲಿ ಇರುವಂಥದ್ದು. ಈ ಒಂದು ನ್ಯಾಷನಲ್ ಪಾರ್ಕನ್ನು ಟೈಗರ್ ರಿಸರ್ವ್ ಆಗಿ 1956 ಡೆಸಿಗ್ನೇಟ್ ಮಾಡಲಾಯಿತು. ತದನಂತರ 1973 ಪ್ರಾಜೆಕ್ಟ್ ಟೈಗರ್ ಅನ್ನುವಂತಹ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕನ್ನು ತರಲಾಯಿತು. ಇದನ್ನು 1994 ಬಯೋಸ್ಪಿಯರ್ ರಿಸರ್ವ್ ಅಂತೇಳಿ ಭಾರತ ಸರ್ಕಾರ ಘೋಷಣೆ ಮಾಡಿತ್ತು ಹಾಗೂ 2009 ಯುನೆಸ್ಕೋ ವರ್ಲ್ಡ್ ನೆಟ್ವರ್ಕ್ ಆಫ್ ಬಯೋಸ್ಫಿಯರ್ ರಿಸರ್ವ್ಸ್ನ ಭಾಗವಾಗಿ ಇದನ್ನು ತರಲಾಯಿತು. ಸಿಮ್ಲಿಪಾಲ್, ಕುಲ್ದಿಹಾ, ಹದ್ಗಡ್ ಎಲಿಫೆಂಟ್ ರಿಸರ್ವ್, ಇದನ್ನು ಮುಖ್ಯವಾಗಿ ಮಯೂರ್ಭಂಜ್ ಎಲಿಫೆಂಟ್ ರಿಸರ್ವ್ ಅಂತಲೂ ಕರೀತಾರೆ. ಇಲ್ಲಿ 3 ಪ್ರೊಟೆಕ್ಟೆಡ್ ಏರಿಯಾಸ್ಗಳಿರ್ತವೆ, ಸಿಮ್ಲಿಪಾಲ್ ಟೈಗರ್ ರಿಸರ್ವ್, ಹದಾಗರ್ ವೈಲ್ಡ್ ಲೈಫ್ ಸೆಂಕ್ಚುರಿ ಆ್ಯಂಡ್ ಕುಲ್ದಿಹಾ ವೈಲ್ಡ್ ಲೈಫ್ ಸೆಂಕ್ಚುರಿ ಅನ್ನುವಂಥದ್ದು. ಈ ಒಂದು ಫ್ಯಾಕ್ಟ್ಸ್ಗಳನ್ನು ತಾವು ಮುಖ್ಯವಾಗಿ ನೆನಪಿಟ್ಕೋಬೇಕು. ಮುಂದಿನ ಹಂತದಲ್ಲಿ ಕೊಯಿಲಿಷನ್ ಆಫ್ ಡಿಸಾಸ್ಟರ್ ರೆಸಿಲಿಯನ್ಸ್. ಸಿ, ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ನೈಸರ್ಗಿಕ ಅವಘಡ ಅಥವಾ ನ್ಯಾಚುರಲ್ ಡಿಸಾಸ್ಟರ್ ಅಂತ ಏನು ಕರಿತೀವಲ್ಲ, ಅದಾದಂತಹ ಸಂದರ್ಭದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುವಂಥದ್ದು ನಾವು ನೋಡ್ತಾನೆ ಇರ್ತೀವಿ. ರೋಡ್ಗಳು ಕಿತ್ಕೊಂಡು ಹೋಗುವಂಥದ್ದು, ಬ್ರಿಡ್ಜ್ಗಳು ಬಿದ್ದು ಹೋಗುವಂಥದ್ದು, ಮನೆಗಳು ಹಾಳಾಗುವಂಥದ್ದು. ಸೊ ಈ ರೀತಿಯ ಇನ್ಫ್ರಾಸ್ಟ್ರಕ್ಚರ್ಗಳು ಏನಿದಾವಲ್ಲ, ಇವುಗಳನ್ನು ಆ ನೈಸರ್ಗಿಕ ಅವಘಡಗಳನ್ನು ತಡೆಹಿಡಿಯುವಂತಹ ಅಥವಾ ಅದರ ವಿರುದ್ಧವಾಗಿ ಗಟ್ಟಿಯಾಗುವಂತಹ ಟೆಕ್ನಾಲಜಿಯನ್ನು ಉಪಯೋಗಿಸಿ ಇನ್ಫ್ರಾಸ್ಟ್ರಕ್ಚರನ್ನು ಬೆಳೆಸುವಂಥದ್ದು ಮುಖ್ಯವಾದ ಉದ್ದೇಶವಾಗಿರುತ್ತದೆ. ಈ ಒಂದು ಕೊಯಿಲೇಷನ್ನಲ್ಲಿ 22 ಮೆಂಬರ್ ಕಂಟ್ರೀಸ್ ಇದ್ದಾರೆ, 7 ಆರ್ಗನೈಸೇಷನ್ಸ್ಗಳು ಸಹ ಇದ್ದಾವೆ ಅನ್ನುವಂಥದ್ದು ತಾವು ಇಲ್ಲಿ ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂಥದ್ದು. ಈ ಒಂದು ಕೊಯಿಲೇಷನ್ ಫಾರ್ ಡಿಸಾಸ್ಟರ್ ರೆಸಿಲಿಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಮಲ್ಟಿ ಸ್ಟೇಕ್ ಹೋಲ್ಡರ್ ಗ್ಲೋಬಲ್ ಪಾರ್ಟ್ನರ್ಶಿಪ್ ಆಗಿರುತ್ತದೆ. ಎಲ್ಲ ರಾಷ್ಟ್ರೀಯ ಸರ್ಕಾರಗಳದ್ದು, UN ಏಜೆನ್ಸಿ ಮತ್ತು ಪ್ರೋಗ್ರಾಮ್ಗಳದ್ದು, ಡೆವಲಪ್ಮೆಂಟ್ ಬ್ಯಾಂಕ್ಸ್ಗಳು, ಮಲ್ಟಿಲ್ಯಾಟರಲ್ ಡೆವಲಪ್ಮೆಂಟ್ ಬ್ಯಾಂಕ್ಸ್, ಉದಾಹರಣೆಗೆ ವರ್ಲ್ಡ್ ಬ್ಯಾಂಕ್ ಆಯಿತು ಅಥವಾ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಆಯಿತು, ಫೈನಾನ್ಸಿಂಗ್ ಮೆಕ್ಯಾನಿಸಮ್, ಪ್ರೈವೇಟ್ ಸೆಕ್ಟರ್, ನಾಲೆಜ್ ಇನ್ಸ್ಟಿಟ್ಯೂಷನ್ಸ್. ಸೊ ಇವರೆಲ್ಲರೂ ಈ ಒಂದು ಕೊಯಿಲೇಷನ್ ಫಾರ್ ಡಿಸಾಸ್ಟರ್ ರೆಸಿಲಿಯನ್ಸ್ನ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನು ಇಲ್ಲಿ ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಫೇಮ್ ಸ್ಕೀಮ್. ಫೇಮ್ ಅಂತಂದ್ರೇನು? ಫಾಸ್ಟರ್ ಅಡಾಪ್ಷನ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಎಲೆಕ್ಟ್ರಿಕ್ ವೆಹಿಕಲ್ಸ್. ಸೊ ಫೇಮ್ 2 ಭಾಗ, ಫೇಸ್ 2 ಶುರು ಮಾಡಿರುವ ಸಂದರ್ಭದಲ್ಲಿ ಈ ಒಂದು ನ್ಯೂಸ್ ಚರ್ಚೆಯಲ್ಲಿತ್ತು. ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಮುಖ್ಯವಾಗಿ ಎಲೆಕ್ಟ್ರಿಕ್ ಮತ್ತು ಹೈಬ್ರಿಡ್ ವೆಹಿಕಲ್ಸ್ಗಳ ಬಳಕೆಯನ್ನು ಹೆಚ್ಚಿಸುವಂತಹ ನಿಟ್ಟಿನಲ್ಲಿ ಇನ್ಸೆಂಟಿವನ್ನು ಭಾರತ ಸರ್ಕಾರ ಕೊಡುತ್ತದೆ. ಮುಖ್ಯವಾಗಿ 2-wheelers ಮತ್ತು 4-wheelerಗಳಿಗೆ ಸಂಬಂಧಿಸಿದಂತೆ ಇನ್ಸೆಂಟಿವ್ಗಳನ್ನು ಭಾರತ ಸರ್ಕಾರ ಇಲ್ಲಿ ಕೊಡಲು ಪ್ರಯತ್ನಿಸುತ್ತಿರುವಂಥದ್ದು. ದೇಶದಲ್ಲಿ ಒಟ್ಟು 2,700 ಚಾರ್ಜಿಂಗ್ ಸ್ಟೇಷನ್ಸ್ಗಳನ್ನು ಎಸ್ಟಾಬ್ಲಿಷ್ ಮಾಡುವಂಥದ್ದು ಇದರ ಮೂಲ ಉದ್ದೇಶವಾಗಿರುತ್ತದೆ. ಮುಂದಿನ 3 ವರ್ಷಗಳಲ್ಲಿ 10,000 crore rupees ಖರ್ಚು ಮಾಡುವಂಥದ್ದು ಮೂಲ ಉದ್ದೇಶವಾಗಿರುತ್ತದೆ. ಈ ಒಂದು ಸ್ಕೀಮ್ ಮುಖ್ಯವಾಗಿ ನ್ಯಾಷನಲ್ ಎಲೆಕ್ಟ್ರಿಸಿಟಿ ಮೊಬಿಲಿಟಿ ಮಿಷನ್ ಪ್ಲಾನ್ನ ಭಾಗವಾಗಿರುತ್ತದೆ. ಇದರ ಅಡಿಯಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಹೆಚ್ಚಿನ ಆದ್ಯತೆ ಮತ್ತು ಜನರು ಅದರ ಮೇಲೆ ಆಸಕ್ತಿ ತೋರಿಸುವಂತಹ ನಿಟ್ಟಿನಲ್ಲಿ ಸಬ್ಸಿಡೀಸ್ಗಳನ್ನು ಕೊಡುವಂತಹ ಪ್ರಯತ್ನವೂ ಭಾರತ ಸರ್ಕಾರ ಮಾಡ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮವಾದ ಮೊದಲನೇ ಫೇಸನ್ನು 2015 ಶುರು ಮಾಡಲಾಗಿತ್ತು. 31 March 2019 ಮೊದಲನೇ ಫೇಸ್ ಮುಗಿದಂತಹ ಸಂದರ್ಭದಲ್ಲಿ ಎರಡನೇ ಫೇಸನ್ನು 2019 ಶುರುವಾಗಿ 2024 ಈ ಕಾರ್ಯಕ್ರಮ ಮುನ್ಸಾಗಲಿದೆ ಅನ್ನುವಂಥದ್ದು. ಹಾಗೆ ಫೇಮು ನ್ಯಾಷನಲ್ ಎಲೆಕ್ಟ್ರಿಕ್ ಮೊಬಿಲಿಟಿ ಮಿಷನ್ ಪ್ಲಾನ್ನ ಅಡಿಯಲ್ಲಿ ಶುರು ಮಾಡಲಾಗಿದೆ ಅಂತ ನಾವು ನೋಡಿದ್ವಿ. ಸೊ ಏನಿದು ನ್ಯಾಷನಲ್ ಎಲೆಕ್ಟ್ರಿಕ್ ಮೊಬಿಲಿಟಿ ಪ್ಯಾನ್? ಭಾರತ ಸರ್ಕಾರ ಇದರ ಅಡಿಯಲ್ಲಿ ಮುಖ್ಯವಾಗಿ 6-7 million ಎಲೆಕ್ಟ್ರಿಕ್ ಮತ್ತು ಹೈಬ್ರಿಡ್ ವೆಹಿಕಲ್ಸ್ಗಳ ಸೇಲ್ಸನ್ನು
ಮಾಡುವಂತಹ ಟಾರ್ಗೆಟನ್ನು ಇಟ್ಕೊಂಡಿದೆ 2020ರಷ್ಟೊತ್ತಿಗೆ. ಸೊ ಒಟ್ಟಾರೆ ಫ್ಯೂಲ್ ಸೆಕ್ಯೂರಿಟಿ ದೇಶದಲ್ಲಿ ಹೆಚ್ಚಿಸುವಂತಹ ನಿಟ್ಟಿನಲ್ಲಿ, ಅಂದರೆ ಈ ಒಂದು ಕ್ರೂಡ್ ಆಯಿಲ್ ಅಂತ ಏನಿರುತ್ತಲ್ಲ ಅದರ ಮೇಲೆ ಹೆಚ್ಚಿನ ಅವಲಂಬನೆ ಅಥವಾ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡುವಂಥದ್ದು ಇದರ ಮೂಲ ಉದ್ದೇಶವಾಗಿರುತ್ತದೆ. ಮುಂದಿನ ಹಂತದಲ್ಲಿ ನ್ಯಾಷನಲ್ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಕಮಿಟಿ. ಕ್ರೈಸಿಸ್ ಅಂತಂದ್ರೇನು, ಯಾವುದಾದ್ರೂ ಒಂದು ಅವಘಡ ಆದಂತಹ ಸಂದರ್ಭದಲ್ಲಿ ಅದನ್ನು ನೋಡಿಕೊಳ್ಳುವಂತಹ ಒಂದು ಕಮಿಟಿಯ ರಚನೆ ಮಾಡ್ತಾ ಇರುವಂಥದ್ದು. ಈ ಒಂದು ಕಮಿಟಿಯ ಚೇರ್ಮನ್ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿರ್ತಾರೆ, ಸೆಕ್ರೆಟರಿ ಟು ಪ್ರೈಮ್ ಮಿನಿಸ್ಟರ್ ಇದರ ಮೆಂಬರ್ ಆಗಿರ್ತಾರೆ, ಹಾಗೂ ಸೆಕ್ರೆಟರಿ ಟು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಇದರ ಮೆಂಬರ್ ಆಗಿರ್ತಾರೆ, ಮತ್ತು ಬೇರೆ ಡಿಪಾರ್ಟ್ಮೆಂಟ್ ಮತ್ತು ಮಿನಿಸ್ಟ್ರೀಸ್ ಯಾರೆಲ್ಲ ಅವಶ್ಯಕತೆ ಇದೆಯೋ ಅದರ ಸೆಕ್ರೆಟರೀಸ್ಗಳನ್ನು ಇದರ ಮೆಂಬರ್ ಮಾಡ್ಕೋತಾರೆ ಅನ್ನುವಂಥದ್ದು. ಒಟ್ಟಾರೆ ಈ ಒಂದು ನ್ಯಾಷನಲ್ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಕಮಿಟಿ ದೇಶದಲ್ಲೇ ಆಗುವಂತಹ ಎಮರ್ಜೆನ್ಸಿ ಸಿಚುವೇಶನ್ಸ್ಗೆ ಸಂಬಂಧಿಸಿದಂತೆ ಒಂದು ಅಪೆಕ್ಸ್ ಬಾಡಿಯಾಗಿ ಕೆಲಸ ಮಾಡಲಿದೆ ಅನ್ನುವಂಥದ್ದು. ಇದನ್ನು ಭಾರತ ಸರ್ಕಾರ ನ್ಯಾಚುರಲ್ ಕೆಲಾಮಿಟಿ ಅಂದರೆ ನೈಸರ್ಗಿಕ ಅವಘಡಗಳು ಆದಂತಹ ಸಂದರ್ಭದಲ್ಲಿ ಎಫೆಕ್ಟಿವ್ ಕೋಆರ್ಡಿನೇಷನ್ ಮತ್ತು ಇಂಪ್ಲಿಮೆಂಟೇಷನ್ ಆಫ್ ರಿಲೀಫ್ ಆ್ಯಂಡ್ ರೀಹಬಿಲಿಟೇಷನ್ ಮೆಷರ್ಸ್ಗಳಿಗೆ ಸಂಬಂಧಿಸಿದಂತೆ ಇದನ್ನು ಬೆಳಕಿಗೆ ತಂದಿರುವಂಥದ್ದು. ಸೊ ಇದು ಅಪೆಕ್ಸ್ ಬಾಡಿ ಅಲ್ಲದೆ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಗ್ರೂಪಿಗೆ ಇದು ಯಾವ ರೀತಿ ತನ್ನ ಕೆಲಸಗಳನ್ನು ಮಾಡುವ ಅವಶ್ಯಕತೆ ಇದೆ ಅನ್ನುವಂತಹ ಮಾಹಿತಿಯನ್ನು ಸಹ ಕೊಡುತ್ತದೆ ಅನ್ನುವಂಥದ್ದನ್ನು ಇಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಮಾರ್ಚ್ 2021ರಲ್ಲಿ ಗವರ್ನೆನ್ಸ್ಗೆ ಸಂಬಂಧಿಸಿದಂತೆ ಏನೆಲ್ಲ ಮುಖ್ಯವಾದ ವಿಷಯಗಳು ಚರ್ಚೆಯಲ್ಲಿದ್ವು ಅನ್ನುವಂಥದ್ದನ್ನು ನೋಡೋಣ. ಸೊ ಮೊದಲನೇ ಒಂದು ವಿಷಯ, ನ್ಯಾಷನಲ್ ಸೋಷಿಯಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್. ಸಿ ನ್ಯಾಷನಲ್ ಸೋಷಿಯಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್ನಲ್ಲಿ ಒಟ್ಟು 5 ಸ್ಕೀಮ್ಸ್ಗಳಿದ್ದಾವೆ. ಮೊದಲನೇದು ಇಂದಿರಾ ಗಾಂಧಿ ನ್ಯಾಷನಲ್ ಓಲ್ಡ್ ಏಜ್ ಪೆನ್ಷನ್ ಸ್ಕೀಮ್. ಸೊ ವೃದ್ಧರಿಗೆ ಪೆನ್ಷನ್ ಕೊಡುವಂತಹ ಪ್ರಾವಧಾನವನ್ನು ಇದರ ಅಡಿಯಲ್ಲಿ ಮಾಡ್ತಾ ಇರುವಂಥದ್ದು. ಎರಡನೇದು ಇಂದಿರಾ ಗಾಂಧಿ ನ್ಯಾಷನಲ್ ವಿಡೋ ಪೆನ್ಷನ್ ಸ್ಕೀಮ್. ಸೊ ಯಾರೆಲ್ಲ ಮಹಿಳೆಯರು ವಿಧವೆಯರಾಗಿದ್ದಾರೋ ಅವರಿಗೋಸ್ಕರ ಪೆನ್ಷನ್ ಕೊಡುವಂತಹ ಪ್ರಾವಧಾನ. ಇಂದಿರಾ ಗಾಂಧಿ ನ್ಯಾಷನಲ್ ಡಿಸಬಿಲಿಟಿ ಪೆನ್ಷನ್ ಸ್ಕೀಮ್. ಸೊ ಯಾರೆಲ್ಲ ಡಿಸೇಬಲ್ಡ್ ಇದ್ದಾರೋ ಅವರಿಗೋಸ್ಕರ ನ್ಯಾಷನಲ್ ಫ್ಯಾಮಿಲಿ ಬೆನಿಫಿಟ್ ಸ್ಕೀಮ್ ಹಾಗೂ ಅನ್ನಪೂರ್ಣ. ಇವು 5 ಸ್ಕೀಮ್ಗಳು ನ್ಯಾಷನಲ್ ಸೋಷಿಯಲ್ ಅಸಿಸ್ಟೆನ್ಸ್ ಪ್ರೋಗ್ರಾಮ್ನ ಭಾಗವಾಗಿದ್ದಾವೆ ಅನ್ನುವಂಥದ್ದನ್ನು ನೆನ್ಪಿಟ್ಕೋಬೇಕು. ಈ ಒಂದು ಕಾರ್ಯಕ್ರಮವನ್ನು 15 ಆಗಸ್ಟ್ 1995ರಲ್ಲಿ ಶುರು ಮಾಡಲಾಗಿತ್ತು. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿ ಆರ್ಟಿಕಲ್ 41ರ ಪ್ರಕಾರ ರೈಟ್ ಟು ವರ್ಕ್ ಎಜುಕೇಷನ್ ಆ್ಯಂಡ್ ಟು ಪಬ್ಲಿಕ್ ಅಸಿಸ್ಟೆನ್ಸ್ ಇನ್ ಸರ್ಟನ್ ಕೇಸಸ್ ಅನ್ನುವಂಥದ್ದು ಏನು ನಾವು ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿಯಲ್ಲಿ ಕಾಣ್ತೀವೋ ಅದರ ಪ್ರಾವಧಾನ ಅಥವಾ ಅದರ ಅನುಗುಣವಾಗಿ ಭಾರತ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ತಂದಿದೆ ಅನ್ನುವಂಥದ್ದನ್ನು ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಹಾಗೆ ಇದರ ಅಡಿಯಲ್ಲಿ ಬೆನಿಫಿಟ್ ಪಡಿಬೇಕು ಅಂತಂದರೆ ಬಿಲೋ ಪಾವರ್ಟಿ ಲೈನ್ ಫ್ಯಾಮಿಲಿದವರು ಅಪ್ಲಿಕೇಶನ್ಸನ್ನು ಹಾಕಲು ಪ್ರಾವಧಾನವನ್ನು ಮಾಡಲಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ನ್ಯಾಷನಲ್ ಎನ್ವೈರ್ಮೆಂಟ್ ರೆಗ್ಯುಲೇಟರ್. ಭಾರತ ಸರ್ಕಾರ ನ್ಯಾಷನಲ್ ಎನ್ವೈರ್ಮೆಂಟ್ ರೆಗ್ಯುಲೇಟರ್ ಅನ್ನುವಂತಹ ಒಂದು ಇಂಡಿಪೆಂಡೆಂಟ್ ಬಾಡಿಯನ್ನು ಕ್ರಿಯೇಟ್ ಮಾಡಿದೆ. ಈ ಒಂದು ಇಂಡಿಪೆಂಡೆಂಟ್ ಬಾಡಿ ಮುಖ್ಯವಾಗಿ ಯಾವೆಲ್ಲ ಎನ್ವೈರ್ಮೆಂಟಿಗೆ ಸಂಬಂಧಿಸಿದಂತಹ ಪ್ರಾಜೆಕ್ಟ್ಸ್ಗಳಿದ್ದಾವೋ ಅವುಗಳನ್ನು ಇಂಡಿಪೆಂಡೆಂಟ್, ಅಬ್ಜೆಕ್ಟಿವ್ ಮತ್ತು ಟ್ರಾನ್ಸ್ಪರೆಂಟ್ ಆಗಿ ಅನಾಲಿಸಿಸ್ ಮಾಡಿ ಅಪ್ರೂವಲ್ ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತದೆ ಅನ್ನುವಂಥದ್ದು. ಹಾಗೆ ಈ ಒಂದು ಬಾಡಿ ನ್ಯಾಷನಲ್ ಎನ್ವೈರ್ಮೆಂಟ್ ರೆಗ್ಯುಲೇಟರ್ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ 1988ನ್ನು ಸಕ್ರಿಯವಾಗಿ ಇಂಪ್ಲಿಮೆಂಟ್ ಮಾಡುವಂಥದ್ದು ಸಹ ಮೂಲ ಉದ್ದೇಶದೊಂದಿಗೆ ಕೆಲಸ ಮಾಡುತ್ತದೆ ಅನ್ನುವಂಥದ್ದನ್ನು ತಾವಿಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಹಾಗೆ ಸುಪ್ರೀಂ ಕೋರ್ಟು ಈ ನ್ಯಾಷನಲ್ ರೆಗ್ಯುಲೇಟರ್ ಬಾಡಿ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1986ರ ಅಡಿಯಲ್ಲಿ ಯಾವೆಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸಸ್ಗೆ ಸಂಬಂಧಿಸಿದಂತಹ ಪ್ರಾಜೆಕ್ಟ್ಸ್ಗಳು ಇರ್ತಾವೋ ಅವುಗಳಿಗೆ ಸಂಬಂಧಿತವಾಗಿ ಇದನ್ನು ರಚನೆ ಮಾಡುವ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಲಫರ್ಜೆ ಉಮಿಯಾ ಮೈನಿಂಗ್ ಪ್ರೈವೇಟಿವ್ ಲಿಮಿಟೆಡ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಕೇಸ್ 2011ರಲ್ಲಿ ಈ ಒಂದು ನ್ಯಾಷನಲ್ ಎನ್ವೈರ್ಮೆಂಟ್ ರೆಗ್ಯುಲೇಟರ್ ಬಾಡಿಯ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹೇಳಿತ್ತು. ಮುಂದಿನ ಹಂತದಲ್ಲಿ ವೆಹಿಕಲ್ ಸ್ಕ್ರಾಪೇಜ್ ಪಾಲಿಸಿ. ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಹೈವೇಸ್ ಈ ವರ್ಷ 2021-22ರ ಯೂನಿಯನ್ ಬಜೆಟ್ನಲ್ಲಿ ವೆಹಿಕಲ್ ಸ್ಕ್ರಾಪೇಜ್ ಪಾಲಿಸಿಯ ಬಗ್ಗೆ ಮಾತಾಡಿದೆ. ಈ ಒಂದು ಪಾಲಿಸಿಯ ಅಡಿಯಲ್ಲಿ 20 ವರ್ಷಕ್ಕಿಂತ ಹಳೆಯ ವೆಹಿಕಲ್ಸ್ ಅಥವಾ ಗಾಡಿಗಳು ಏನಿದಾವಲ್ಲ ಸುಮಾರು 51 ಲಕ್ಷ ಹಾಗೂ 15 ವರ್ಷಕ್ಕಿಂತ ಹಳೆ ಗಾಡಿಗಳು ಸುಮಾರು 34 ಲಕ್ಷ ವೆಹಿಕಲ್ಸ್ಗಳನ್ನು ಸ್ಕ್ರ್ಯಾಪ್ ಮಾಡುವಂತಹ ಪ್ರಾವಧಾನದ ಬಗ್ಗೆ ಮಾತಾಡ್ತಿರುವಂಥದ್ದು. ಮುಂದಿನ ದಿನಗಳಲ್ಲಿ ಟೋಲ್ ಬೇಸ್ಡ್ ಅಂದರೆ GPS ಆಧಾರದ ಮೇಲೆ ಟೋಲನ್ನು ಕಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಮುಂದಿನ ಒಂದು ವರ್ಷದಷ್ಟೊತ್ತಿಗೆ ಟೋಲ್ ಬೋತ್ಸ್ಗಳನ್ನು ತೆಗೆದುಹಾಕಲಾಗುತ್ತದೆ ಅನ್ನುವಂತಹ ಮಾಹಿತಿಯನ್ನು ಸಹ ಕೊಡಲಾಗಿರುವಂಥದ್ದು. ಹಾಗಾದರೆ 20 ವರ್ಷದ ಹಳೆ 15 ವರ್ಷ ಹಳೆ ಗಾಡಿಗಳು ಕೊಟ್ಟಂತಹ ಸಂದರ್ಭದಲ್ಲಿ ಓನರ್ಸ್ಗಳಿಗೆ ಏನು ಲಾಭ? ಓನರ್ಸ್ಗಳು ಆ ರೀತಿಯ ಗಾಡಿಗಳನ್ನು ಸ್ಕ್ರಾಪೇಜಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡಲಾಗುತ್ತದೆ. ಆ ಸರ್ಟಿಫಿಕೇಟನ್ನು ಉಪಯೋಗಿಸಿ ಅವರೇನಾದರೂ ಹೊಸ ಗಾಡಿ ಖರೀದಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ 4-6% ಎಕ್ಸ್ ಶೋರೂಮ್ ಪ್ರೈಸ್ ಮೇಲೆ ಅವ್ರಿಗೆ ಡಿಸ್ಕೌಂಟ್ ಸಿಗುತ್ತೆ. ಇಲ್ಲಾಂತಂದರೆ ಮುಖ್ಯವಾಗಿ ಟ್ಯಾಕ್ಸ್ ರಿಬೇಟ್, ಈಗ ಸ್ಟೇಟ್ ಟ್ಯಾಕ್ಸು ಅಥವಾ ರೋಡ್ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತಲ್ಲ ಅದರಲ್ಲಿ ಒಂದಿಷ್ಟು ಹಣವನ್ನು ಕಡಿಮೆ ಮಾಡ್ತಾರೆ. ಹಾಗೂ ಹೊಸ ವೆಹಿಕಲ್ಸ್ ಮೇಲೆ ನಾನು ಹೇಳಿದ ಹಾಗೆ ಅಲ್ಲೂ ಸಹ ತಮಗೆ ಬೆಲೆಯನ್ನು ಕಡಿಮೆ ಮಾಡಲಾಗುತ್ತದೆ ಮತ್ತು
ರಿಜಿಸ್ಟ್ರೇಷನ್ ಫೀಸ್ಗೆಲ್ಲೂ ಸಹ ಅವರಿಗೆ ಓನರ್ಸಿಗೆ ಒಂದಿಷ್ಟು ಪ್ರಾವಧಾನವನ್ನು ಡಿಸ್ಕೌಂಟನ್ನು ಮಾಡಲಾಗುತ್ತದೆ ಅನ್ನುವಂತಹ ಮಾಹಿತಿಯನ್ನು ಕೊಡಲಾಗ್ತಾ ಇರುವಂಥದ್ದು. ಮುಂದಿನ ಹಂತದಲ್ಲಿ ಪೊಲೀಸ್ ರಿಫಾರ್ಮ್ಸ್. ಸಿ ಪೊಲೀಸ್ ರಿಫಾರ್ಮ್ಸಿಗೆ ಸಂಬಂಧಿಸಿದಂತೆ ಬಹಳಷ್ಟು ಜಜ್ಮೆಂಟ್ಸ್ಗಳು, ಬಹಳಷ್ಟು ಕಮಿಟಿಗಳನ್ನು ನಾವು ನೋಡಿದ್ವಿ. ದೇಶದಲ್ಲಿ ಇವತ್ತಿಗೂ ಪೊಲೀಸ್ ಆಫೀಸರ್ಸನ್ನು ರಾಜಕೀಯ ಲಾಭಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡ್ತಾ ಇರುವಂತಹ ಸನ್ನಿವೇಶಗಳು ಬಹಳಷ್ಟು ನಾವು ನೋಡಿದ್ದೀವಿ. 1996 ಒಂದು DGP ಆದಂತಹ ಪ್ರಕಾಶ್ ಸಿಂಗ್ ಅವರು UP ಪೊಲೀಸ್ ಮತ್ತು ಅಸ್ಸಾಂನಲ್ಲಿ ಕೆಲಸ ಮಾಡಿದರು. ಅವರು 2006 ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ನಲ್ಲಿ ಹೇಳಿದ್ದಂಥದ್ದು, ಈ ಬಹಳಷ್ಟು ಸರಿ ಸ್ಟೇಟ್ಸ್ ಮತ್ತು ಯೂನಿಯನ್ ಟೆರಿಟರೀಸಲ್ಲಿ ಇರುವಂತಹ ಉನ್ನತ ಅಧಿಕಾರಿಗಳನ್ನು ರಾಜಕೀಯ ಲಾಭಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಪೊಲೀಸ್ ರಿಫಾರ್ಮ್ಸನ್ನು ತರುವಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ಅಥವಾ ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯ ದೇಶದಲ್ಲಿ ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರೀಸ್ಗಳಲ್ಲಿ ಪೊಲೀಸ್ ರಿಫಾರ್ಮ್ಸನ್ನು ಅಳವಡಿಕೆ ಅಥವಾ ತರುವಂತಹ ಅವಶ್ಯಕತೆ ಇದೆ ಅನ್ನುವಂತಹ ಮಾತನ್ನು ಹೇಳಿತ್ತು. ಅದಕ್ಕೆ ಅನುಗುಣವಾಗಿ 7 ಡೈರೆಕ್ಟಿವ್ಸನ್ನು ಕೊಟ್ಟಿತ್ತು. ಒಂದು, ಸ್ಟೇಟ್ ಸೆಕ್ಯೂರಿಟಿ ಕಮಿಷನನ್ನು ರಚನೆ ಮಾಡಬೇಕು. ಎರಡನೇ ಹಂತದಲ್ಲಿ ಯಾರೇ DGP ಬರಲಿ 2 ಅವಧಿ ಅವರಿಗೆ ಫಿಕ್ಸ್ ಮಾಡಬೇಕು, ಹಾಗೂ SP ಮತ್ತು ಸ್ಟೇಷನ್ ಹೌಸ್ ಆಫೀಸರ್ಸ್ಗಳು ಸಹ 2 ಅವಧಿಯನ್ನು ಫಿಕ್ಸ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಮತ್ತು ಲಾ ಆ್ಯಂಡ್ ಆರ್ಡರ್ ಫಂಕ್ಷನಿಗೆ ಸಂಬಂಧಿಸಿದಂತೆ ಸಪರೇಟ್ ಡಿಪಾರ್ಟ್ಮೆಂಟ್ಸ್ಗಳ ರಚನೆ ಆಗಬೇಕು, ಹಾಗೂ ಒಂದು ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡನ್ನು ಸೆಟಪ್ ಮಾಡಬೇಕು. ಪೊಲೀಸ್ ಕಂಪ್ಲೇಂಟ್ ಅಥಾರಿಟೀಸ್ ಸ್ಟೇಟ್ ಮತ್ತು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಸೆಟಪ್ ಮಾಡಬೇಕು. ನ್ಯಾಷನಲ್ ಸೆಕ್ಯೂರಿಟಿ ಕಮಿಷನ್ ಕೇಂದ್ರದ ಲೆವೆಲಲ್ಲಿ ಅಥವಾ ಸೆಂಟ್ರಲ್ ಲೆವೆಲಲ್ಲಿ ರಚನೆ ಆಗಬೇಕು ಅನ್ನುವಂತಹ 7 ಮುಖ್ಯವಾದ ಪ್ರಾವಧಾನಗಳ ಬಗ್ಗೆ ಪ್ರಕಾಶ್ ಸಿಂಗ್ ಕೇಸ್ನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರುವಂತಹ ಡೈರೆಕ್ಷನ್ಸ್ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿ ನೆನಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಗ್ರೌಂಡ್ಸ್ ಆಫ್ ರಿಜೆಕ್ಷನ್ ಅಂಡರ್ RTI. ಸೊ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ತಮಗೆಲ್ಲ ಗೊತ್ತಿದೆ. 2005 ತಂದಂತಹ ಕಾನೂನಿನಿಂದಾಗಿ ಜನರು ಸರ್ಕಾರಿ ಅಥವಾ ಪಬ್ಲಿಕ್ ಬಾಡಿಗಳಿಂದಾಗಿ ಇನ್ಫಾರ್ಮೇಷನ್ ಪಡ್ಕೊಳ್ಳುವಂತಹ ಪ್ರಾವಧಾನದ ಬಗ್ಗೆ ಮಾತಾಡುತ್ತದೆ. ಇವತ್ತು ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಅಬ್ಜೆಕ್ಷನ್ಸ್ಗಳು ಅಥವಾ ಯಾವ ಒಂದು ಕಾರಣಗಳಿಗೆ ರೈಟ್ ಟು ಇನ್ಫಾರ್ಮೇಷನನ್ನು ರಿಜೆಕ್ಟ್ ಮಾಡಬಹುದು ಅನ್ನುವಂಥದ್ದನ್ನು ನೋಡೋಣ. Section 8(1) ಅಡಿಯಲ್ಲಿ ಯಾವುದಾದ್ರೂ ವಿಷಯ ಸಾವರ್ನಿಟಿ ಇಂಟಿಗ್ರಿಟಿಗೆ ಸಂಬಂಧಿತವಾಗಿದ್ದಲ್ಲಿ ಅದನ್ನು ರಿಜೆಕ್ಟ್ ಮಾಡಬಹುದು. ಸೆಕ್ಯೂರಿಟಿ, ಸ್ಟ್ರಾಟಜಿಕ್, ಸೈಂಟಿಫಿಕ್ ಅಥವಾ ಎಕನಾಮಿಕ್ ಇಂಟ್ರೆಸ್ಟ್, ಫಾರಿನ್ ಸ್ಟೇಟ್ ಅಥವಾ ಬೇರೆ ಯಾವುದಾದ್ರೂ ವಿಷಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಹಿನ್ನಡತೆ ಆಗುವಂತಹ ಸಾಧ್ಯತೆಗಳು ಇದ್ದಿದ್ದಲ್ಲಿ ಆ ರೀತಿಯ ವಿಷಯಗಳನ್ನು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ಪಡೆಯಲು ಸಾಧ್ಯವಿಲ್ಲ. ಮತ್ತು ಕಮರ್ಷಿಯಲ್ ಕಾನ್ಫಿಡೆನ್ಸ್, ಟ್ರೇಡ್ ಸೀಕ್ರೆಟ್, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಥವಾ ಯಾರಾದರೂ ಜೀವಕ್ಕೆ ಅಪಾಯ ಅಥವಾ ಹಾನಿಯಾಗಲು ಸಾಧ್ಯತೆ ಇದ್ದರೆ, ಇಲ್ಲ ಅಂತಂದರೆ ಯಾವುದಾದ್ರೂ ಇನ್ಫಾರ್ಮೇಷನ್ನಿಂದಾಗಿ ಇನ್ವೆಸ್ಟಿಗೇಷನ್ ಅಡುಗೊಡೆ ಆಗಂಗಿದ್ರೆ, ಅಂದರೆ ಇನ್ವೆಸ್ಟಿಗೇಷನ್ನಲ್ಲಿ ಏನಾದರೂ ಹರ್ಡಲ್ಸ್ ಬರುವ ಸಾಧ್ಯತೆಗಳಿದ್ದರೆ, ಸೊ ಈ ರೀತಿಯ ಸಂದರ್ಭಗಳಲ್ಲಿ Section 8(1) ಅಡಿಯಲ್ಲಿ ರೈಟ್ ಟು ಇನ್ಫಾರ್ಮೇಷನ್ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡಬಹುದು. Section 9(9) ಅಡಿಯಲ್ಲಿ ಸೆಂಟ್ರಲ್ ಪಬ್ಲಿಕ್ ಇನ್ಫಾರ್ಮೇಷನ್ ಕಮಿಷನರ್ ಅಥವಾ ರಾಜ್ಯದ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರು ಯಾವುದಾದ್ರೂ ಒಂದು ಮಾಹಿತಿ ಕಾಪಿರೈಟ್ಸ್ಗೆ ವಿರುದ್ಧವಾಗಿದ್ದಂತಹ ಸಂದರ್ಭದಲ್ಲಿ ರಿಜೆಕ್ಟ್ ಮಾಡುವಂತಹ ಪ್ರಾವಧಾನವನ್ನು ಕೊಟ್ಟಿರುವಂಥದ್ದು. Section 24(4) ಅಡಿಯಲ್ಲಿ ಯಾವುದಾದ್ರೂ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಅಥವಾ ಇಂಟೆಲಿಜೆನ್ಸ್ ಆರ್ಗನೈಸೇಷನ್ಗೆ ಸಂಬಂಧಿತವಾಗಿರುವಂತಹ ಸಂದರ್ಭದಲ್ಲಿ ಆ ಒಂದು ಮಾಹಿತಿಯನ್ನು ಕೊಡಲ್ಲ. ಅದು ಏನಾದರೂ ಕರಪ್ಷನ್ ಅಥವಾ ಹ್ಯೂಮನ್ ರೈಟ್ಸ್ ವೈಲೇಷನ್ ಆದಂತಹ ಸಂದರ್ಭದಲ್ಲಿ ಮಾತ್ರ ಕೊಡಲು Section 24(4) ಅಡಿಯಲ್ಲಿ ಪ್ರಾವಧಾನಗಳನ್ನು ಮಾಡಿರುವಂಥದ್ದು. ಒಟ್ಟಾರೆ RTI ರಿಕ್ವೆಸ್ಟ್ಗಳು ಎಷ್ಟರ ಮಟ್ಟಿಗೆ ಡಿನೈ ಆಗಿದ್ದಾವೆ ಅಥವಾ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತಂದಾಗ, ಹೋಮ್ ಮಿನಿಸ್ಟ್ರಿಯಿಂದ ಸುಮಾರು 20%, ಫೈನಾನ್ಸ್ ಮಿನಿಸ್ಟ್ರಿಯಿಂದ 12%, ಡೆಲ್ಲಿ ಹೈಕೋರ್ಟಿಂದ 12%, ಮಿನಿಸ್ಟ್ರಿ ಆಫ್ ಪವರ್ 11%. ಸೊ ಹೀಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಹಿತಿಯನ್ನು ಜನರಿಗೆ ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಪಾರದರ್ಶಕತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವವಾಗುತ್ತದೆ. ಮುಂದಿನ ಹಂತದಲ್ಲಿ CSIR ಫ್ಲೋರಿಕಲ್ಚರ್ ಮಿಷನ್. ಈ ಫ್ಲೋರಿಕಲ್ಚರ್ ಅಂತಂದರೆ ಮುಖ್ಯವಾಗಿ ಹೂಗಳನ್ನು ಬೆಳೆಯುವಂತಹ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಟಡಿ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನು ಫ್ಲೋರಿಕಲ್ಚರ್ ಅಂತ ಕರಿತೀವಿ. ಈ ಫ್ಲೋರಿಕಲ್ಚರನ್ನು CSIR ಕೌನ್ಸಿಲ್ ಆಫ್ ಸೈಂಟಿಫಿಕ್ ಆ್ಯಂಡ್ ಇಂಡಸ್ಟ್ರಿಯಲ್ ರಿಸರ್ಚ್ ಹಾಗೂ KVIC ಖಾದಿ ವಿಲೇಜ್ ಇಂಡಸ್ಟ್ರೀಸ್ ಕಮಿಷನ್, APEDA ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಎಕ್ಸ್ಪೋರ್ಟ್ ಡೆವಲಪ್ಮೆಂಟ್ ಅಥಾರಿಟಿ ಮತ್ತು ಟ್ರೈಫೆಡ್ ಇದು ಟ್ರೈಬಲ್ ರಿಲೇಟೆಡ್ ಎಕ್ಸ್ಪೋರ್ಟ್ ಮಾರ್ಕೆಟಿಂಗಿಗೆ ಸಂಬಂಧಿಸಿದಂತಹ ಒಂದು ಸಂಸ್ಥೆ ಆಗಿರುತ್ತದೆ. ಫ್ಲೋರಿ ಡೆವಲಪ್ಮೆಂಟ್ ಸೆಂಟರ್, ಕನೋಜ್ ಮಿನಿಸ್ಟ್ರಿ ಆಫ್ ಕಾಮರ್ಸ್, ಮಿನಿಸ್ಟ್ರಿ ಆಫ್ MSME ಇವೆಲ್ಲ ಸಂಘಗಳು ಅಥವಾ ಇವೆಲ್ಲ ಬಾಡೀಸು ಒಂದಾಗಿಬಿಟ್ಟು ಈ ಒಂದು CSIR ಫ್ಲೋರಿಕಲ್ಚರ್ ಮಿಷನನ್ನು ಮುಂತರತಾ ಇರುವಂಥದ್ದು. ಒಟ್ಟಾರೆ ದೇಶದಲ್ಲಿ ಹೂ ಬೆಳೆಗಾರರಿಗೆ ಅನುಕೂಲವಾಗುವಂತಹ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇರುವಂಥದ್ದು ಸರ್ಕಾರ. ಹಾಗೆ 2022 ಕೇಂದ್ರ ಸರ್ಕಾರದ ಟಾರ್ಗೆಟ್ ಇರುವಂತಹ ಡಬಲಿಂಗ್ ಫಾರ್ಮರ್ಸ್ ಇನ್ಕಮ್ಗೂ ಸಹ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಬೆಳಕಿಗೆ ತರಲಾಗಿದೆ ಅನ್ನುವಂಥದ್ದನ್ನು ಮುಖ್ಯವಾಗಿ ಇಲ್ಲಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಸುಗಮ್ಯ ಭಾರತ್ ಯೋಜನಾ. ಈ ಒಂದು ಕಾರ್ಯಕ್ರಮವನ್ನು ಮಿನಿಸ್ಟ್ರಿ ಆಫ್ ಸೋಷಿಯಲ್ ಜಸ್ಟಿಸ್ ಆ್ಯಂಡ್ ಎಂಪವರ್ಮೆಂಟ್
ಈ ಒಂದು ಆ್ಯಪನ್ನು ಹೊರತರ್ತಾ ಇರುವಂಥದ್ದು, ಸುಗಮ್ಯ ಭಾರತ್ ಅನ್ನುವಂಥದ್ದು. ಈ ಒಂದು ಕಾರ್ಯಕ್ರಮವನ್ನು ಮುಖ್ಯವಾಗಿ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಅಂತಂದರೆ ಯಾರೆಲ್ಲ ಅಂಗವಿಕಲಿರ್ತಾರೋ ಅವರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಈ ಒಂದು ಸುಗಮ್ಯ ಭಾರತ್ ಮೊಬೈಲ್ ಆ್ಯಪನ್ನು ಜಾರಿಗೆ ತರಲಾಗ್ತಿದೆ ಅನ್ನುವಂಥದ್ದು ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ. ಮುಂದಿನ ಹಂತದಲ್ಲಿ ಆಕ್ಸೆಸಬಲ್ ಇಂಡಿಯಾ ಕ್ಯಾಂಪೇನ್. ಹಿಂದಿನ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸುಗಮ್ಯ ಭಾರತ್ ಅಭಿಯಾನದ ಬಗ್ಗೆ ತಾವು ತಿಳ್ಕೊಂಡಿದ್ರಿ. December 3, 2015 ಅಂದರೆ ಪ್ರತಿ ವರ್ಷ ಇಂಟರ್ನ್ಯಾಷನಲ್ ಡೇ ಆಫ್ ಪೀಪಲ್ ವಿತ್ ಡಿಸಬಿಲಿಟೀಸ್ ಅಂಗವಿಕಲರ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು December 3 ಆಚರಣೆ ಮಾಡಲಾಗುತ್ತದೆ. ಅದರ ಅಡಿಯಲ್ಲಿ ದೇಶದಲ್ಲಿ ಇರುವಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಂಗವಿಕಲರಿಗೂ ಸಹ ಆಕ್ಸೆಸಬಲ್ ಆಗುವಂತಹ ನಿಟ್ಟಿನಲ್ಲಿ ಸುಗಮ್ಯ ಭಾರತ್ ಅಭಿಯಾನವನ್ನು ಭಾರತ ಸರ್ಕಾರ ಯೂನಿಯನ್ ಮಿನಿಸ್ಟ್ರಿ ಆಫ್ ಸೋಷಲ್ ಜಸ್ಟಿಸ್ ಆ್ಯಂಡ್ ಎಂಪವರ್ಮೆಂಟ್ ಜಾರಿಗೆ ತಂದಿರುವಂಥದ್ದು ತಾವು ನೋಡೇ ಇದ್ರಿ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಅಥವಾ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಅಂಗವಿಕಲರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಮಾಡಿಕೊಡುವಂಥದ್ದು ಹಾಗೂ ಯಾವುದೇ ಒಂದು ಟ್ರಾನ್ಸ್ಪೋರ್ಟ್ ಅಥವಾ ಟ್ರಾವೆಲ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರನ್ನು ನಾನ್ ಡಿಸ್ಕ್ರಿಮಿನೇಟ್ ಮಾಡುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಆ್ಯಕ್ಟ್ 1995 ಭಾರತ ಸರ್ಕಾರ ಏನು ಮಸೂದೆಯನ್ನು ತಂದಿದೆಯೋ ಅಂಗವಿಕಲರಿಗೆ ಸಂಬಂಧಿಸಿದಂತೆ ಅದರ ಅಡಿಯಲ್ಲಿ ಪ್ರಾವಧಾನಗಳನ್ನು ಮಾಡಲಾಗಿದೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಮುಂದಿನ ಒಂದು ಟಾಪಿಕ್ ಮುನ್ಸಿಪಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ 2020. ನಮಗೆಲ್ಲ ಗೊತ್ತಿರೋ ಹಾಗೆ ಈಸ್ ಆಫ್ ಲಿವಿಂಗ್ ಇಂಡೆಕ್ಸು ಅಥವಾ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಅಂತ ನಾವು ನೋಡ್ತಾನೆ ಇದ್ವಿ. ಈ ರಿಪೋರ್ಟ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಮೇಲೆ ಬರ್ತಾ ಇರುವಂತಹ ಪ್ರಶ್ನೆಗಳ ಸಾಧ್ಯತೆ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಮುನ್ಸಿಪಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ 2020 ಯಾರು ಹೊರತಂದಿದ್ರು ಅನ್ನುವಂಥದ್ದು ತಾವು ಮುಖ್ಯವಾಗಿ ತಿಳ್ಕೋಬೇಕು. ಇದನ್ನು ಯೂನಿಯನ್ ಮಿನಿಸ್ಟರ್ ಅಥವಾ ಯೂನಿಯನ್ ಹೌಸಿಂಗ್ ಆ್ಯಂಡ್ ಅರ್ಬನ್ ಅಫೇರ್ಸ್ ಮಿನಿಸ್ಟ್ರಿ ಹೊರತಂದಿದೆ ಅನ್ನುವಂಥದ್ದು ಮುಖ್ಯವಾಗಿ ಲೋಕಲ್ ಗವರ್ನೆನ್ಸ್ ಲೆವೆಲಲ್ಲಿ ಏನೆಲ್ಲ ಚಟುವಟಿಕೆಗಳು ಹೇಗೆ ಅಕೌಂಟಬಿಲಿಟಿ ಮತ್ತು ಪ್ರಾಕ್ಟೀಸಸ್ಗಳನ್ನು ಒಳಪಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಸಂಬಂಧಿಸಿದಂತೆ ಈ ಒಂದು ರ್ಯಾಂಕಿಂಗ್ ಲಿಸ್ಟನ್ನು ತಯಾರು ಮಾಡಲಾಗಿದೆ ಅನ್ನುವಂಥದ್ದು. ಏನೆಲ್ಲ ಪ್ಯಾರಾಮೀಟರ್ಸ್ಗಳನ್ನು ಒಳಪಡಿಸಿದ್ದಾರೆ, ಕ್ವಾಲಿಟಿ ಆಫ್ ಲೈಫ್, ಎಕನಾಮಿಕ್ ಎಬಿಲಿಟಿ, ಸಸ್ಟೈನಬಿಲಿಟಿ ಮತ್ತು ಸಿಟಿಸನ್ಶಿಪ್ ಪಾರ್ಟಿಸಿಪೇಷನ್ ಇದರಲ್ಲಿ ಒಳಪಡಿಸಲಾಗಿದೆ. ಈಸ್ ಆಫ್ ಲಿವಿಂಗ್ ಇಂಡೆಕ್ಸ್ 2022 ಅಡಿಯಲ್ಲಿ ಮುನ್ಸಿಪಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ 2020 ಅಡಿಯಲ್ಲಿ ಸರ್ವಿಸಸ್, ಫೈನಾನ್ಸ್, ಟೆಕ್ನಾಲಜಿ, ಪ್ಲಾನಿಂಗ್ ಮತ್ತು ಗವರ್ನೆನ್ಸ್. ಮೇಲೆ ಕೊಟ್ಟಿರುವಂಥದ್ದು ಈಸ್ ಆಫ್ ಲಿವಿಂಗ್ ಇಂಡೆಕ್ಸ್ 2020, ಕೆಳಗಡೆ ಇರುವಂಥದ್ದು ಮುನ್ಸಿಪಲ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ 2020 ಅನ್ನುವಂಥದ್ದು ಮುಖ್ಯವಾಗಿ ತಾವಿಲ್ಲಿ ನೆನ್ಪಿಟ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಪ್ರಧಾನಮಂತ್ರಿ ಸ್ವಸ್ಥ ಸುರಕ್ಷಾ ನಿಧಿ. ಸೊ ನಿಧಿ ಅಂತಂದರೆ ಇಂಗ್ಲೀಷಲ್ಲಿ ನಾವು ಫಂಡ್ ಅಂತ ಕರಿತೀವಿ. ಸೊ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಒಂದು ಫಂಡನ್ನು ರಚನೆ ಮಾಡ್ತಾ ಇರುವಂಥದ್ದು ಕೇಂದ್ರ ಸರ್ಕಾರ. ಇದು ಒಂದು ನಾನ್ ಲ್ಯಾಪ್ಸಬಲ್ ಫಂಡ್ ಆಗಿ ಕೆಲಸ ಮಾಡಲಿದೆ ಹೆಲ್ತ್ಗೆ ಸಂಬಂಧಿಸಿದಂತೆ. ಭಾರತ ಸರ್ಕಾರ ಆರೋಗ್ಯ ಮತ್ತು ಎಜುಕೇಷನ್ಗೆ ಸೆಸ್ಸನ್ನು ಕಲೆಕ್ಟ್ ಮಾಡುತ್ತದೆ. ಸೆಸ್ ಅಂತಂದರೆ ಇರುವಂತಹ ಟ್ಯಾಕ್ಸ್ ಏನು ಕಲೆಕ್ಟ್ ಮಾಡಲಾಗುತ್ತದೆ ಇಲ್ಲ ಅದಕ್ಕಿಂತ ಸಪರೇಟಾಗಿ ಸೆಸ್ ಒಂದು ಮೂಲ ಉದ್ದೇಶಕ್ಕೋಸ್ಕರ ಕಲೆಕ್ಟ್ ಮಾಡಲಾಗುವಂಥದ್ದು. ಈ ಒಂದು ಸೆಸ್ಸನ್ನು ಸೆಕ್ಷನ್ 136 ಬಿ ಫೈನಾನ್ಸ್ ಆ್ಯಕ್ಟ್ 2007 ಅಡಿಯಲ್ಲಿ ಮಾಡಿರುವಂತಹ ಪ್ರಾವಧಾನದೊಂದಿಗೆ ಎಜುಕೇಷನ್ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಸೆಸ್ಸನ್ನು ಕಲೆಕ್ಟ್ ಮಾಡ್ತಾ ಇರುವಂಥದ್ದು. ಈಗ ಈ ಸೆಸ್ನ ಅಡಿಯಲ್ಲಿ ಬರುವಂತಹ ಹಣವನ್ನು ಪ್ರಧಾನಮಂತ್ರಿ ಸ್ವಸ್ಥ ಸುರಕ್ಷಾ ನಿಧಿ ಅಡಿಯಲ್ಲಿ ಹಾಕಿ ಭಾರತ ಸರ್ಕಾರ ತಂದಿರುವಂತಹ ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನಾರೋಗ್ಯ ಯೋಜನಾ, ಆಯುಷ್ಮಾನ್ ಭಾರತ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್, ನ್ಯಾಷನಲ್ ಹೆಲ್ತ್ ಮಿಷನ್, ಪ್ರಧಾನಮಂತ್ರಿ ಸ್ವಸ್ಥ ಸುರಕ್ಷಾ ಯೋಜನಾ, ಎಮರ್ಜೆನ್ಸಿ ಆ್ಯಂಡ್ ಡಿಸಾಸ್ಟರ್ ಪ್ರಿಪೇರ್ನೆಸ್ ಆ್ಯಂಡ್ ರೆಸ್ಪಾನ್ಸ್ ಡ್ಯೂರಿಂಗ್ ಹೆಲ್ತ್ ಎಮರ್ಜೆನ್ಸೀಸ್, ಇವೆಲ್ಲಗಳಿಗೆ ಸಂಬಂಧಿಸಿದಂತೆ ಆರ್ಥಿಕ ಸಹಾಯ ಅಥವಾ ಆರ್ಥಿಕ ವ್ಯವಸ್ಥೆಯನ್ನು ಈ ಒಂದು ಪ್ರಧಾನಮಂತ್ರಿ ಸ್ವಸ್ಥ ಸುರಕ್ಷಾ ನಿಧಿ ಮಾಡಲಿದೆ ಅನ್ನುವಂಥದ್ದನ್ನು ತಾವಿಲ್ಲಿ ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂಥದ್ದು. ಮುಂದಿನ ಹಂತದಲ್ಲಿ ಗ್ರಾಮ್ ಉಜಾಲಾ ಇನಿಷಿಯೇಟಿವ್. ನೆನ್ಪಿಟ್ಕೊಳ್ಳಿ, ಗ್ರಾಮ್ ಉಜಾಲಾ ಇನಿಷಿಯೇಟಿವ್ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಪ್ರಪಂಚದಲ್ಲೇ ಅತಿ ಕಡಿಮೆ ಬೆಲೆಯಲ್ಲಿ LED ಬಲ್ಬ್ಸ್ಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಬರೀ 10 ರೂಪಾಯಿಗೆ LED ಬಲ್ಬ್ಸನ್ನು ಕೊಡ್ತಾ ಇದೆ ಗ್ರಾಮ ಉಜಾಲಾ ಇನಿಷಿಯೇಟಿವ್ ಅಡಿಯಲ್ಲಿ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ 7 ವ್ಯಾಟ್ ಅಥವಾ 12 ವ್ಯಾಟ್ನ LED ಬಲ್ಬ್ಗಳು 3 ವರ್ಷದ ವಾರಂಟಿಯೊಂದಿಗೆ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಗ್ರಾಹಕರಿಗೆ ಅವರು ಉಪಯೋಗಿಸ್ತಾ ಇರುವಂತಹ ಬಲ್ಬ್ಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಕೊಡಲು ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಈ ಒಂದು LED ಬಲ್ಬ್ಗಳು ಬರೀ 10 ರೂಪಾಯಿಗೆ ಗ್ರಾಹಕರಿಗೆ ಅಥವಾ ಗ್ರಾಮೀಣ ಪ್ರದೇಶದ ಜನರಿಗೆ ಕೊಡಲಾಗುವುದು ಅನ್ನುವಂಥದ್ದನ್ನು ಸಹ ಹೇಳಲು ಪ್ರಯತ್ನಿಸ್ತಿರುವಂಥದ್ದು. ಈಗ ಇಲ್ಲಿ ಕಾರ್ಬನ್ ಕ್ರೆಡಿಟ್, ಈ ಗ್ರಾಮ ಉಜಾಲಾ ಪ್ರೋಗ್ರಾಮ್ನ ಅಡಿಯಲ್ಲಿ ಏನು ಫೈನಾನ್ಸ್ ಅವಶ್ಯಕತೆ ಇದೆ, ಯಾಕಂದರೆ LED ಬಲ್ಬ್ಗಳು ಇಷ್ಟು ಕಡಿಮೆ ದುಡ್ಡಲ್ಲಿ ಕೊಡ್ತಿದ್ದಾರೆ ಅಂದರೆ ಅದಕ್ಕೆ ಒಂದಿಷ್ಟು ದುಡ್ಡು ಸರ್ಕಾರ ಹಾಕ್ತಾ ಇದೆ. ಆ ಒಂದು ಹಣವನ್ನು ಕಾರ್ಬನ್ ಕ್ರೆಡಿಟ್ಸ್ ಆಧಾರದ ಮೇಲೆ ಪಡ್ಕೊಳ್ಳಲಾಗುತ್ತದೆ ಸರ್ಕಾರದ ಕಡೆಗೆ. ಕಾರ್ಬನ್ ಕ್ರೆಡಿಟ್ಸ್ ಅಂದರೆ ಏನು, ಏನಾದರೂ ಕಾರ್ಬನ್ ಎಷ್ಟು ಎಮಿಟ್ ಮಾಡಬಹುದು ಅನ್ನುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ವಾಂಟಿಟೇಟಿವ್ ಮೆಜರ್ನ ಏನು ಮಾಡ್ತೀವಲ್ಲ ಅದ್ರ ಬೇಸಿಸ್ ಮೇಲೆ ಕಾರ್ಬನ್ ಕ್ರೆಡಿಟ್ಸ್ನ ಕೊಡ್ತಾರೆ.
ಆ ಕಾರ್ಬನ್ ಕ್ರೆಡಿಟ್ಸಿಂದ ಗಳಿಸಿದಂತಹ ಹಣವನ್ನು ಉಪಯೋಗಿಸಿ ಗ್ರಾಮ ಉಜಾಲಾ ಸ್ಕೀಮ್ನ ಅಡಿಯಲ್ಲಿ ಕೊಡುವಂತಹ ಬಲ್ಬ್ಗಳಿಗೆ ಉಪಯೋಗಿಸಲಾಗುತ್ತದೆ ಅನ್ನುವಂಥದ್ದನ್ನು ಮುಖ್ಯವಾಗಿ ಇಲ್ಲಿ ನೆನ್ಪಿಟ್ಕೋಬೇಕು. ಆ್ಯಂಡ್ ಈ ರೀತಿಯ ಕಾರ್ಯಕ್ರಮ ದೇಶದಲ್ಲೇ ಇದೇ ಮೊಟ್ಟ ಮೊದಲನೇದಾಗಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ಈ ಪಾಯಿಂಟ್ಗಳನ್ನು ತಾವು ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಸೊ ಇದು ಮಾರ್ಚ್ 2021ಕ್ಕೆ ಸಂಬಂಧಿಸಿದಂತೆ ಮುಖ್ಯವಾದ ವಿಷಯಗಳು ಏನೆಲ್ಲ ಚರ್ಚೆಯಲ್ಲಿದ್ವು ಅನ್ನುವಂಥದ್ದಕ್ಕೆ ವಿಡಿಯೋ ಆಗಿತ್ತು. ಇಲ್ಲಿ ಕೊಟ್ಟಿರುವಂತಹ ಪಾಯಿಂಟ್ಸ್ಗಳನ್ನು ಮೇಯ್ನ್ ಆಗಿ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಈ ಒಂದು ಸ್ಲೈಡ್ಸನ್ನು ರಿವಿಷನ್ಗೋಸ್ಕರ ಇನ್ನೊಂದು ಸರಿ ಎಕ್ಸಾಮ್ಗಿನ ಮುಂಚೆ ಹೋಗಬೇಕಾದ್ರೆ ಒಂದ್ಸರಿ ಮೇಲ್ಮೇಲೆ ನೋಡ್ಕೊಂಡು ಹೋಗಿ ತಾವು ಎಕ್ಸಾಮಿನೇಷನಲ್ಲಿ ಯಾವುದೇ ಪ್ರಶ್ನೆ ಕರೆಂಟ್ ಅಫೇರ್ಸ್ಗೆ ಬಂದಂತಹ ಸಂದರ್ಭದಲ್ಲಿ ಅಟೆಂಪ್ಟ್ ಮಾಡುವಷ್ಟು ಸಾಮರ್ಥ್ಯ ನಿಮ್ಮಲ್ಲಿರುತ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಭೇಟಿಯಾಗೋಣ ಅಲ್ಲಿಯವರೆಗೆ. ಜೈ ಹಿಂದ್, ಜೈ ಕರ್ನಾಟಕ.